ನಮಸ್ಕಾರ ನಮಸ್ಕಾರ ನಿಮ್ಮೆಲ್ರಿಗೂ ನಮ್ಮ ಇವತ್ತಿನ ಉಡುಪಿ ರುಚಿ ಒಗಂಡ ಬಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಒಗಂಡ ಬಿ ಪವರ್ ಬೈ ನ್ಯಾಚುರಲ್ ಆಯಿಲ್ ಕೋ ಪವರ್ ಬೈ ಇಂಡಿಯಾ ಗೇಟ್ ಬಸ್ಮತ್ ರೈಸ್ ಸ್ಪೆಷಲ್ ಪಾರ್ಟ್ನರ್ ಅರ್ಶಿ ಸಿರಪ್. ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಮುರಳಿ ಅವರು ಯಾರನ್ನ ಕರೆಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ರಘುನಾಥ್ ಗುರುಜಿ ಅವರು ಬರ್ತಾ ಇದ್ದಾರೆ. ಗುರುಜಿ ಬನ್ನಿ ಗುರುಜಿ. ನಮಸ್ಕಾರ ಮುರಳಿ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ರಘುನಾಥ್ ಗುರುಜಿ ಅವರು ಬರ್ತಾ ಇದ್ದಾರೆ. ಒಳ್ಳೆ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲೇ ಮಾಡ್ಕೋಬಹುದಾದಂತ ಅಮೃತವನ್ನು ಹೇಳ್ಕೊಡೋಕ್ಕೋಸ್ಕರ ಬಂದಿದ್ದಾರೆ. ಗುರುಜಿ ನಮಸ್ಕಾರ. ಏನ್ ಮಾಡ್ತಾ ಇದ್ದಾರೆ ಗುರುಜಿ? ಮುರಳಿ, ಪಿತ್ತ ಅನ್ನೋದೊಂದು ಪ್ರಾಬ್ಲಮ್ ಇದೆ. ಪಿತ್ತ ನೆತ್ತಿಗೆರೋದು ಅಷ್ಟೇ ನೋಡಿ. ಹೇಳಿ ಗುರುಜಿ. ಸುಮಾರು 30 ವಯಸ್ಸು ದಾಟದವರಿಗಂತೂ ಪಿತ್ತ ಜಾಸ್ತಿನೇ ಗುರುಜಿ. ಪಿತ್ತ ಜಾಸ್ತಿನೇ. ತುಂಬ ಕೆಲವರಿಗೆ ವಾಂತಿ ಆಗತ್ತೆ, ಹಳದಿ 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 ವಾಂತಿ ಆಗತ್ತೆ. ಅಯ್ಯಯ್ಯೋ, ತಲೆನೋವು ಶುರು ಆಗುತ್ತೆ. ತಲೆನೋವು ಓಕೆ, ಕಂಪ್ಲೀಟ್ ತಲೆನೋವು ಶುರು ಆಗುತ್ತೆ. ಕೆಲವ್ರು ಹೇಳಲಿಕ್ಕೆ ಆಗಲ್ಲ ಪಿತ್ತ ಕೆದರು ಬಿಟ್ರೆ. ಅಯ್ಯಯ್ಯೋ, ಅಂತ ದೊಡ್ಡ ಪ್ರಾಬ್ಲಮ್ ಇದೆ. ಬಟ್ ಪಿತ್ತ ಕಡಿಮೆ ಮಾಡ್ಲಿಕ್ಕೆ ಏನಿದೆ, ನೀವು ಮಾತ್ರೆಗಳಲ್ಲಿ ಪಿತ್ತ ಕಡಿಮೆ ಆಗೋದೇ ಇಲ್ಲ, ಮಾತ್ರೆಗಳನ್ನು ತಗೊಂಡಾಗ ಮತ್ತೊಂದಿಷ್ಟು ಜಾಸ್ತಿ ಆಗತ್ತೆ. ಓಹೋ, ಮತ್ತು ನೀವು ಬೇರೆ ಏನೇನೋ ಇದು ಮಾಡಿದ್ರೂ ಆಗೋದಿಲ್ಲ. ಅದಕ್ಕೆ ಸುಲಭವಾದಂಥ ಒಂದು ವಿಧಾನ ಇದೆ, ನಾ ಹೇಳ್ಕೊಡ್ತೀನಿ. ಪಿತ್ತ ನೆತ್ತಿ ಯಾರಿಗಾರು ಏರಿದ್ರೆ ಗುರುಜಿಯವ್ರನ್ನ ಜ್ಞಾಪಿಸ್ಕೊಳ್ಳಿ, ಕಡಿಮೆ ಮಾಡಕ್ಕೆ ಔಷಧಿನ ಹೇಳ್ಕೊಡ್ತಾ ಇದಾರೆ. ಮಾಡಕ್ಕೆ ಏನೇನು ತಂದಿದ್ದೀರಾ ಗುರು? ಪಿತ್ತ ಕಡಿಮೆಯಾಗಲು ಮನೆ ಅಡುಗೆ ಬೇಕಾಗುವ ಸಾಮಗ್ರಿಗಳು ತುಳಸಿ, ಪುದೀನ, ಬೆಲ್ಲ, ಏಲಕ್ಕಿ ಪುಡಿ. ಶುರು ಮಾಡೋಣ ಗುರುಜಿ. ಓ ಎಸ್, ಏನು ಕೊಡಲಿ ನಿಮಗೆ? ಏನಿಲ್ಲ, ನಾವು ಒಂದು ಮಿಕ್ಸಿ ಇದನ್ನು ತಗೊಳ್ಳೋಣ. ಓಕೆ ಓಕೆ ಓಕೆ. ಪಿತ್ತ ಜಾಸ್ತಿ ಆಗಬಾರ್ದ ಗುರುಜಿ? ಇಲ್ಲ, ಕೆಟ್ಟದು ಸ್ವಾಮಿ. ಕಡಿಮೆ ಆಗ್ಬಿಟ್ರೆ ಅದು ಕೆಟ್ಟದು? ಇಲ್ಲ ಇಲ್ಲ, ಕಡಿಮೆ ಆಗಲ್ಲ. ದೇಹದಲ್ಲಿ ಒಂದು ಮಿನಿಮಮ್ ಬ್ಯಾಲೆನ್ಸ್ ಅಲ್ಲಿ ಅದಿದ್ದೇ ಇರುತ್ತೆ. ಹೌದಾ? ಹಾಂ, ಆಯ್ತು ಗುರುಜಿ, ಮಾಡಿ. ಪಿತ್ತ ಕಡಿಮೆ ಮಾಡ್ಕೋಬೇಕು. ಈ ಪಿತ್ತ ಜಾಸ್ತಿ ಆಗಿದೆ ಹೆಂಗೆ ಗೊತ್ತಾಗುತ್ತೆ ಗುರುಜಿ? ಗೊತ್ತಾಗತ್ತೆ, ತಲೆನೋವು ಇದು ಶುರು ಆಗುತ್ತೆ, ಆಮೇಲೆ ಒಂಥರ ತೇಗ ಬಂದಾಗ ಆಗತ್ತೆ, ವಾಂತಿ ಆದಾಗ ಆಗತ್ತೆ, ಆಮೇಲೆ ಊಟ ಆದ್ಮೇಲೂ ಏನೋ ಗಂಟಲಲ್ಲಿ ಬಂದು ಸಿಕ್ಕೊಂಡಂಗೆ ಮತ್ತೆ ವಾಪಸ್ ಹೋದಂಗೆ ಆಗತ್ತೆ. ಇದು ಪಿತ್ತ? ಇದು ಪಿತ್ತ. ನೋಡಿ, ಈಗ ತುಳಸಿ ಹಾಕಿದ್ದೀನಿ. ಓಕೆ, ಅದಕ್ಕೆ ಪುದೀನ. ಓಕೆ, ಸಮ ಪ್ರಮಾಣದಲ್ಲಿ. ಓಕೆ ಓಕೆ ಓಕೆ, ಹಾಕಿದ್ದೀನಿ. ಓಕೆ ಗುರುಜಿ, ಇಲ್ಲಿದೆ. ಆಮೇಲೆ ಬೆಲ್ಲ ಹಾಕಿ. ಬೆಲ್ಲ ಪಿತ್ತವನ್ನು ಕಡಿಮೆ ಮಾಡ್ತದೆ. ಹಾಂ, ಬೆಲ್ಲ ಉಂಡೆ ಬೆಲ್ಲ ಹಾಕೋಬೇಕು, ಅಚ್ಚ ಬೆಲ್ಲ ಹಾಕೋಬೇಕು ಗುರುಜಿ? ಇದು ಉಂಡೆ ಬೆಲ್ಲ. ಓಕೆ, ಆಮೇಲೆ ಏಲಕ್ಕಿ ಪುಡಿ. ಏಲಕ್ಕಿಯ ಪುಡಿ ಇದು ಅಂದರೆ ನೀರು ಥರ, ಜ್ಯೂಸ್ ಥರ ಮಾಡ್ಕೊಂಬಿಡ್ತೀವ? ಜ್ಯೂಸ್ ಥರ ಆಗತ್ತೆ ಇದು. ನೋಡಿ, ಏಲಕ್ಕಿಯ ಪುಡಿ ಹಾಕ್ತಾ ಇದ್ದೀನಿ. ಓಹೋ, ಒಳ್ಳೆ ಕೆಲಸ ಗುರುಜಿ. ಅಂದರೆ ಇಲ್ಲ, ಏಲಕ್ಕಿಗೆ ಆ ಗುಣ ಇದೆ, ಪಿತ್ತವನ್ನು ಕಡಿಮೆ ಮಾಡೋ ಗುಣ ಇರೋದು ಏಲಕ್ಕಿನಲ್ಲಿ. ಓಹೋ, ಉಳಿದಿದ್ದು ಏನಾಗುತ್ತೆ, ಈ ಮಿಂಟ್ ಮತ್ತು ತುಳಸಿ ಇದು ದೇಹದ ಮಟ್ಟ ಇದೆ ಅಲ್ವಾ, ಅದನ್ನು ಕಾಪಾಡುತ್ತೆ, ಹೆಚ್ಚಿರೋದನ್ನು ಹೊರಗಡೆ ಹಾಕೋಂಗೆ ಮಾಡುತ್ತೆ. ಓಕೆ ಗುರುಜಿ. ಪಿತ್ತ ಕಡಿಮೆ ಆಗಬೇಕು, ಪಿತ್ತ ಇಳಿಸ್ಕೋಬೇಕು ಅನ್ನಂಗಿದ್ರೆ ಈ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತಂದ್ರೆ ಯಾವಾಗ ಕುಡಿಬೇಕು ಗುರುಜಿ? ಬೆಳಗ್ಗೆನೇ ತಕ್ಷಣ ಕುಡಿಬೇಕಾ? ಇದು ಖಾಲಿ ಹೊಟ್ಟೆಗೆ ತಗೊಂಡ್ರೆ ಅದ್ಭುತವಾದ ಕೆಲಸ ಮಾಡುತ್ತೆ. ಓಕೆ ಗುರುಜಿ. ಓಕೆ ಓಕೆ ಓಕೆ. ಓಕೆ, ಒಳ್ಳೆ ಒಂದು ಪುದೀನ, ಒಳ್ಳೆ ಒಂದು ತುಳಸಿ, ಸ್ವಲ್ಪ ಉಂಡೆ ಬೆಲ್ಲ, ಜಾಸ್ತಿ ಏಲಕ್ಕಿಯ ಪುಡಿಯನ್ನು ಹಾಕಿ ಮಾಡಿರ್ತಕ್ಕಂಥ ಅದ್ಭುತವಾದಂಥ ಪಿತ್ತ ಕಡಿಮೆ ಮಾಡೋಕ್ಕೆ. ಪಿತ್ತ ಕಡಿಮೆ ಆಗಲಿಕ್ಕೆ ಅದ್ಭುತವಾದಂಥ ಅಮೃತ, ಅಮೃತ. ಓಕೆ, ಪಿತ್ತ ನೆತ್ತಿಗಿರೋದನ್ನು ಕುಡೀರಿ, ಪಿತ್ತ ಕೆಳಗಿಳಿಯುತ್ತೆ, ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ. ಓಕೆ, ಕುಡಿದು ನೋಡಲ ಗುರು? ಖಂಡಿತ ನೋಡಿ. ಚೆನ್ನಾಗಿದೆ, ಚೆನ್ನಾಗಿದೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತ್ತ ಕಡಿಮೆ ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ಒಂದು ಔಷಧಿನ ಕೊಟ್ಟಿದ್ದಾರೆ ಗುರುಜಿ. ಪಾನ್ಕದ ಥರ ಇದೆ, ಏಲಕ್ಕಿ ಪ್ರಮಾಣ ಜಾಸ್ತಿ ಇದೆ, ಬೆಲ್ಲದ ಪ್ರಮಾಣವೂ ಜಾಸ್ತಿ ಇದೆ, ತುಳಸಿ ಅಡ್ಜಸ್ಟ್ ಆಗುತ್ತೆ, ನಮ್ಮ ಪುದೀನ ಗೊತ್ತಿರೋದೇನೆ, ಆದ್ರಿಂದ ಕುಡಿಯೋಕ್ಕೆ ಮಜವಾಗಿದೆ. ಸ್ವಲ್ಪ ಒಂದು ಗ್ಲಾಸ್ ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿರ್ತಿದ್ದೀನಿ ಗುರುಜಿ. ನಿಂಬೆಹಣ್ಣು ಹಾಕೋಂಗಿಲ್ಲ, ನಿಂಬೆಹಣ್ಣು ಬೇಡ. ಪಿತ್ತ ಜಾಸ್ತಿ ಇದ್ದಾಗ ನಿಂಬೆಹಣ್ಣು ಹಾಕ್ಬಾರ್ದು, ಹಿಂಗೆ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಕುಡಿದು ನೋಡಿದ್ದೀವಿ, ತುಂಬ ರುಚಿಯಾಗಿದೆ. ಇದನ್ನು ಆರಾಮಾಗಿ ಮಾಡ್ಕೊಳ್ಳಿ, ಪಿತ್ತ ನೆತ್ತಿಗೇರಿದವರು. ಪಿತ್ತ ಕಡಿಮೆಯಾಗಲು ಮನೆ ಅಡುಗೆ ಮಾಡುವ ವಿಧಾನ. ಒಂದು ಮಿಕ್ಸಿ ಜಾರ್ಗೆ ತುಳಸಿ, ಪುದೀನ, ಬೆಲ್ಲ, ಏಲಕ್ಕಿ ಪುಡಿ, ನೀರು ಹಾಕಿ ಗ್ರೈಂಡ್ ಮಾಡಿ ಸೋಸಿದರೆ ಪಿತ್ತ ಕಡಿಮೆಯಾಗಲು ಮನೆ ಅಡುಗೆ ಕಷಾಯ ಕುಡಿಯಲು ರೆಡಿ. ಮುರಳಿಯವರೇ ಹೇಳಿ ಗುರುಜಿ,
ನಮ್ಮಲ್ಲಿ ಕಣ್ಣಿನ ಪ್ರಾಬ್ಲಮ್ಮು ಸಾಧಾರಣವಾಗಿ ಎಲ್ಲರಿಗೂ ಇದೆ. ಅಲ್ವಾ ಬರ್ತೀವಿ. ಚಿಕ್ಕ ವಯಸ್ಸಿನಲ್ಲೇ ಕನ್ನಡಕ ಹಾಕ್ತಾರೆ, ಆಮೇಲೆ ಕಣ್ಣಿನ ಪೊರೆ ಬರುತ್ತೆ ಸುಮಾರು 40 ವರ್ಷ ದಾಟದ ಮೇಲೆ ಬರುತ್ತೆ ಗುರುಜಿ. ನಾನು ನಂಬೋದೇ ಕಷ್ಟಿ ಗುರುಜಿ. ಇಲ್ಲ, ಫಸ್ಟ್ ನಿಮ್ಗೆ ಹಾಕಿ ತೋರಿಸ್ತೀನಿ ಅದನ್ನು. ಅಯ್ಯೋ, ನನಗೆ ಏನಾಗ್ತೀರಾ ಗುರುಜಿ? ಯಾಕೆ ಏನು ಹಾಕ್ಬೇಕು ಹೇಳಿ ಗುರುಜಿ ಫಸ್ಟ್ ನೀವು? ನೋಡಿ ಸ್ವಾಮಿ, ಇದು ಲಿಂಬೆಹಣ್ಣು. ಆಯ್ತು. ಹಾಂ, ಇದರ ರಸವನ್ನು ಕಣ್ಣಿಗೆ ಹಾಕಬೇಕು. ಅಯ್ಯೋ, ಕಣ್ಣು ಹೋಗ್ಬಿಟ್ರೆ? ಹೋದ್ರೆ ಹೋಗ್ಲಿ, ನಮ್ಮಜ್ಜಿ ಗಂಟ ಹಂಗಂತೀರಾ ಗುರುಜಿ? ಇಲ್ಲ ಸ್ವಾಮಿ, ಖಂಡಿತವಾಗಿ ಖಂಡಿತವಾಗಿ ಹಾಕ್ಕೊಳ್ಳಿ. ದಿನಕ್ಕೆ 2 ಸಾರಿ, ರಾತ್ರಿ ಮಲಗುವಾಗ, ಬೆಳಿಗ್ಗೆ ಎಚ್ಚರವಾದ ಕೂಡಲೇ 2 ಸಲ ಕಣ್ಣಿಗೆ ಲಿಂಬೆಹಣ್ಣು ಹಾಕ್ಕೊಳ್ಳಿ, 2 ಡ್ರಾಪು. ಹಾಕಿರೋ ಕನ್ನಡಕ ಬಿಸಾಕ್ಬೋದು. ಓಕೆ. ಕಣ್ಣಿನ ಪೊರೆ ಬಂದಿರೋದು ಹೊರಟೋಗುತ್ತೆ. ಎಷ್ಟು ದಿನ ನಿಂಬೆಹಣ್ಣು ಸ್ವಾಮಿ ನಿಮ್ಗೆ ದಿನ ಹಾಕ್ಕೊಳ್ಳಿ? ಗುರುಜಿ ನಿಮ್ಮ ಹೆಸರು ಚೇಂಜ್ ಮಾಡ್ಕೊಂಬಿಡಿ ಗುರುಜಿ. ಏನು ನಿಂಬೆಹಣ್ಣು ಸ್ವಾಮೀಜಿ ಅಂತ? ಅಯ್ಯೋ, ಅದೇ ಸ್ವಾಮಿ ಎಲ್ಲ ಆ ಥರದ ನಿಂಬೆಹಣ್ಣು ಗುರುಜಿ ಜೋಬಾಲ ಇಟ್ಕೊಂಡಿರ್ತಾರೆ. ನಿಂಬೆಹಣ್ಣು ಇದೆ ಪಿತ್ತ ಜಾಸ್ತಿನ ನಿಂಬೆಹಣ್ಣು ಇಟ್ಕೊಳ್ಳಿ, ಇದು ಜಾಸ್ತಿನ ನಿಂಬೆಹಣ್ಣು ಇಟ್ಕೊಳ್ಳಿ, ಹೃದಯ ಸಮಸ್ಯೆನ ನಿಂಬೆಹಣ್ಣು ಇಟ್ಕೊಳ್ಳಿ. ಸ್ವಾಮಿ ಇದರಲ್ಲಿ 112 ಔಷಧಿ ಇದೆ ಲಿಂಬೆಹಣ್ಣಲ್ಲಿ. ಓಕೆ. ಆಯುರ್ವೇದದಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಲಿಂಬೆಹಣ್ಣು ಇಲ್ಲದೆ ಏನೂ ಇಲ್ಲ, ಗೊತ್ತಾ ನಿಮಗೆ? ಪೂಜೆ, ಪುನಸ್ಕಾರ, ಹೋಮ, ಹವನ, ಚೌಲ, ಉಪನಯನ, ನೀವು ಏನೇ ತಗೊಳ್ಳಿ, ಲಿಂಬೆಹಣ್ಣು ಇಲ್ಲದೆ ಪ್ರಾರಂಭ ಆಗಲ್ಲ. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಿಂಬೆಹಣ್ಣಿನ ಮಹತ್ವನ ಹೇಳ್ಕೊಟ್ಟಿದ್ದಾರೆ. ನಿಂಬೆಹಣ್ಣಿನ ಹಿಂಡಬೇಕು ಅಂತಿದ್ದಾರೆ. ನಮ್ಮ ಕಣ್ಣಿಗೆ ಹಿಂಗೋಗ್ಬಿಟ್ರೆ ಕಷ್ಟ ಅಂತೇಳಿ ಗುರುಜಿ ಒಬ್ರು ಕರ್ಕೊಂಡು ಬೇರೆ ಬಂದ್ಬಿಟ್ಟಿದ್ದಾರೆ. ಇವರೇನ ಗುರುಜಿ? ಭೂಮಿಕಾ. ಇವ್ರಿಗೂ ಹಿಂಡಿದ್ದೀರಾ? ಖಂಡಿತ, ಕೇಳಿ. ಎಷ್ಟಮ್ಮ ಇದು? ಹಾ, ಕಾಣಿಸ್ತದೆ ಕಾಣಿಸ್ತದೆ. ಹಾಕಿ ಗುರುಜಿ, ಅದು ಹೆಂಗಾಗ್ತೀರಾ ಹಿಂಡಿ ನೋಡೋಣ. ದೀರ್ಘ ಉಸಿರು ತಗೊಳ್ಳಿ. ಏನಾಗಲ್ಲ, ಕಣ್ಣೇನು ಕಾಣ್ತಾ ಇಲ್ಲ ನಿಮ್ಗೆ. ಕಣ್ಣು ಜೋರಾಗಿ ಬಿಡಿ. ಏನಿಲ್ಲ. ಹಾ, ಉಸಿರು ದೀರ್ಘವಾಗಿ ತಗೊಳ್ಳಿ. ಮುಗೀತು, ಫುಲ್ಲು ಕತ್ಲೆ ಕತ್ಲೆ. ಮುಂದೆ ನೀವೇ ಹೆದರ್ದಂಗಿದೆ. ಇಲ್ಲ ಗುರುಜಿ, ಏಯ್ ಅವೆಲ್ಲ ಸುಮ್ಮನೆ ಹೇಳ್ತಾ ಇರೋದು. ಹೇಳಿ, ಕಣ್ಬಿಡಿ. ಕಣ್ಬಿಡಮ್ಮ, ಏನಾಗಲ್ಲ. ಎಷ್ಟಿದು? ಏನು ಕಾಣ್ತಾ ಇಲ್ಲ. ಒಂದ್ ನಿಮಿಷ ಕಣ್ಣು ಸ್ವಾಮಿ, ಕಣ್ಣಿಗೆ ಸೆಟ್ ಆಗ್ಬೇಕಲ್ವಾ? ಉರಿಯುತ್ತಮ್ಮ, ಉರಿತಾ ಇದೆಯಾ? ಉರಿಯತ್ತಷ್ಟೇ. ಓಹೋ, ಅಂದ್ರೆ ಪಕ್ಕದ ಮನೆಯವ್ರು ಮಾರುತಿ ಕಾರ್ ತಂದ್ರೆ ಉರಿಯತ್ತಲ್ಲ, ಅಷ್ಟು ಉರಿಯಲ್ಲ. ಅದಕ್ಕಿಂತ ಕಡಿಮೆ? ಅದಕ್ಕಿಂತ ಕಡಿಮೆ ಉರಿಯತ್ತೆ. ಓಕೆ. ಹಾ ನೋಡಿ, ಎಷ್ಟಮ್ಮ ಇದು? 8. ಏಯ್, ಇದು 8? ಇದು ಮಾಡಿದ ಇವಾಗ ಎಷ್ಟಿದು? ಏಯ್, 7 ಇದು. ಪರವಾಗಿಲ್ಲ, ಕಾಣಿಸ್ತಾ ಇದೆ, ನೋ ಪ್ರಾಬ್ಲಮ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ಅಂದರೆ ನಾನು ಮೈಸೂರಿನಲ್ಲಿ ಒಂದ್ಸರಿ ನೋಡಿದ್ದೆ, ನಮ್ಮ ಮೈಸೂರಲ್ಲಿ ನಮ್ಮ ಇವ್ರ ಮನೇಲಿ, ನಮ್ಮ ಮಾವನ ಮನೇಲಿ ಹೋದಾಗ ಈ ಮಡ್ರ ಸೈ ಬಂದಿತ್ತು. ಹೌದು. ಅವಾಗ ಇದನ್ನ ಹಾಕಿದ್ರು, ಈ ನಿಂಬೆಹಣ್ಣನ್ನ ಹಾಕ್ಬಿಟ್ರು. ಮಡ್ರ ಸೈ ಇಲ್ಲಂಗೆ ಆಗೋಯ್ತು. ಅದು ನೋಡಿದ್ದೆ. ಆಮೇಲೆ ಇನ್ನೊಂದ್ಸರಿ ಮಾವನ ಮನೆಗೆ ಹೋದಾಗೆಲ್ಲ ಇಂಥದ್ದು ಮಾಡ್ತಾರೆ. ಅಯ್ಯೋ, ಬೇಜಾನ್ ಮಾಡ್ತಾರೆ, ಅದಕ್ಕೆ ನಾನು ಹೋಗಿ ನಿಲ್ಲಿಸ್ಬಿಟ್ಟಿದ್ದೀನಿ. ಈ ನೆಗಡಿ ಜಾಸ್ತಿ ಆದಾಗ ನೆಗಡಿ ಒಂದು ಸೈಡ್ ತಲೆನೋ ಬರ್ತಾ ಇರುತ್ತೆ. ನುಗ್ಗೆ ಸೊಪ್ಪಿನ ರಸ, ಎಳೆ ನುಗ್ಗೆ ಸೊಪ್ಪನ್ನ ತಂದು ಅದನ್ನು ಅರೆದು ಆ ಹಿಂಡಿರೋ ರಸನ ಮುಗ್ಗಾಕ್ತಾರೆ, ತಲೆನೋವೇ ಬರಲ್ಲಂತೆ ಲೈಫ್ ಟೈಮಲ್ಲಿ. ವೆರಿ ಗುಡ್. ನಾವು ಹಾಕ್ಸ್ಕೊಂಡಿಲ್ಲ ಅವೆಲ್ಲನೇ ಹೇಳಿದೆ ಇದನ್ನು. ಓಕೆ ಗುರುಜಿ, ಥ್ಯಾಂಕ್ ಯು ಗುರುಜಿ, ಥ್ಯಾಂಕ್ ಯು. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಮುರಳಿ ಅವರೇ, ನಮ್ಮ ಕೈ ರುಚಿ ನೋಡಿ ಅಂತ ಇದ್ದಾರೆ, ರೆಡಿಯಾಗಿ ನಿಂತಿದ್ದಾರೆ. ಮೇಡಮ್ ಬನ್ನಿ, ನಮಸ್ಕಾರ. ನಮಸ್ತೆ. ಏನು ಹೆಸರು? ಸುಷ್ಮಾ. ಸುಷ್ಮಾ, ಏನು ಮಾಡ್ಕೊಂಡಿದ್ದೀರಾ? ಹೌದು ಸರ್. ಯಜಮಾನ್ ಏನು ಮಾಡ್ತಾರೆ? ಗೋಲ್ಡ್ಸ್ಮಿತ್. ಗೋಲ್ಡ್ಸ್ಮಿತ್, ಟಕ್ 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 ಟಕ್. ಓಕೆ, ಯಾವ ಮಿಷನ್ ಇದೆ? ಶಿವಮೊಗ್ಗ. ಶಿವಮೊಗ್ಗದವರಾ? ಶಿವಮೊಗ್ಗದ ಬಂದಿರೋದಾ? ಹಾಂ, ತುಂಬ ಜನ ಬಂದಿದ್ದಾರಪ್ಪ ಅಲ್ಲಿ ಶಿವಮೊಗ್ಗ ತೀರ್ಥಹಳ್ಳಿ ಕಡೆಯಿಂದ. ನಾನು ಸಾಕಷ್ಟು ಜನ ಬಂದಿದ್ದಾರೆ. ಓಕೆ, ಯಾರ ಜೊತೆ ಬಂದ್ರಿ? ಅತ್ತೆ ಮತ್ತೆ ಮಗ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ನಾನ್ ವೆಜ್ ಮಾಡಕ್ ಬಂದಿದ್ದೀರಿ? ಮೇತಿ ಚಿಕನ್ ಫ್ರೈ. ಮೇತಿ ಚಿಕನ್ ಫ್ರೈ ಮಾಡಕ್ ಬಂದಿದ್ದೀರಿ, ಮಾಡಕ್ ಏನೇನು ತಂದಿದ್ದೀರಿ? ಮೇತಿ ಚಿಕನ್ ಫ್ರೈ ಬೇಕಾಗುವ ಸಾಮಗ್ರಿಗಳು: ಚಿಕನ್, ಮೆಂತ್ಯ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಳು ಮೆಣಸು, ಅರಿಶಿನ, ಅಚ್ಚ ಖಾರದ ಪುಡಿ, ಚಿಕನ್ ಮಸಾಲ, ಟೊಮೆಟೊ ಸಾಸ್, ಕೊತ್ತಂಬರಿ ಸೊಪ್ಪು, ಉಪ್ಪು, ಎಣ್ಣೆ. ಎಸ್ ಮೇಡಮ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದೀವಿ ಉತ್ತಮ ಆಹಾರದ ಪ್ರಾರಂಭಕ್ಕೆ ನ್ಯಾಚುರಲ್ ಆಯಿಲ್. ಸಾಕಾ? ಹಾ, ಸಾಕು ಸರ್, ಸಾಕು ಸಾಕು. ಓಕೆ, ನಿಮ್ಮ ಅತ್ತೆನ ಅಡುಗೆ ಮಾಡ್ತಾರಾ? ನಿಮ್ದೇನಾ? ಬಿಟ್ಟಿಲ್ಲ ಕಿಚನ್ ಕೊಟ್ಟಿರೋ ನಿಮ್ಗೆ? ಇಲ್ಲ, ಹಾಗೇನಿಲ್ಲ, ಅವರು ಮಾಡ್ತಾರೆ, ನೀವು ಮಾಡ್ತೀರಿ. ವೆರಿ ಗುಡ್. ಹೆಂಗ್ ಚೆನ್ನಾಗ್ ಮಾಡ್ತಾರೆ ನಿಮ್ಮ ಅತ್ತೆಯವರು? ನಮ್ಮ ಅತ್ತೆನೂ ಬಿರಿಯಾನಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾರಾ? ವೆರಿ ಗುಡ್. ಈಗ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ ಸರ್. ಈಗ ಚಿಕನ್ ಹಾಕ್ತೀನಿ ಸರ್. ಹಾಕಿ ಮೇಡಮ್.
ಮೆಂತ್ಯ ಸೊಪ್ಪನ್ನ ಹಾಕಿದೀವಿ, ಈರುಳ್ಳಿನ ಹಾಕಿದೀವಿ, ಈಗ ಚಿಕನ್ ಹಾಕ್ತಾ ಇದೀವಿ. ಅದು ಒಂದು ಸ್ವಲ್ಪ ಫ್ರೈ ಆಗೋ ಅಷ್ಟರಲ್ಲಿ ಒಂದು ಗ್ರೈಂಡ್ ಮಾಡ್ಕೊಳ್ತೀವಿ. ಮಾಡ್ಕೊಳ್ಳಿ. ಒಂದೀರುಳ್ಳಿ, ಒಂದೀರುಳ್ಳಿ, ಓಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಸ್ ಮೇಡಮ್. ಒಂದು ಸಣ್ಣ ಪೀಸ್ ಚಕ್ಕೆ, ಸಣ್ಣ ಪೀಸ್ ಚಕ್ಕೆ, ಸ್ವಲ್ಪ ಮೆಣಸಿನಕಾಳು, ಒಂದಿಷ್ಟು ಲವಂಗ. ಲವಂಗ, ಚಕ್ಕೆ, ಕಾಳುಮೆಣಸು, ಎಸ್. ಆಮೇಲೆ ಖಾರದ ಪುಡಿ, ಅಚ್ಚಕಾರದ ಪುಡಿ, ಸ್ವಲ್ಪ ರುಬ್ಬಕ್ಕೆನಾ? ಹಾಂ, ಅದಕ್ಕೊಂಚೂರು ಅರಶಿನ ಹಾಕ್ಬಿಡ್ತೀನಿ. ಇದಕ್ಕೆ ಹಾಕಿ ಹಾಕಿ ಹಾಕಿ, ಸ್ವಲ್ಪ ಅರಶಿನ ಪುಡಿ. ಓಕೆ ಓಕೆ ಓಕೆ. ರುಬ್ಬಕ್ಕೆ ಇದಕ್ಕೊಂಚು ಫಸ್ಟ್ ಉಪ್ಪು ಹಾಕ್ಬಿಡ್ತೀನಿ. ಹಾಕಿ ಹಾಕಿ ಹಾಕಿ, ಸ್ವಲ್ಪ ಉಪ್ಪು. ಎಸ್ ಎಸ್. ಈಗ ಶುಂಠಿ ಹಾಕ್ತಾ ಇದ್ದೀನಿ. ಎಸ್ ಮೇಡಮ್. ಇದಿಷ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಶುಂಠಿ, ಓಕೆ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಅಚ್ಚಕಾರದ ಪುಡಿ, ಕೊತ್ತಂಬರಿ, ಸ್ವಲ್ಪ ನೀರು, ಈರುಳ್ಳಿ, ಇಷ್ಟನ್ನು ರುಬ್ಕೊಳ್ತಾ ಇದೀವಿ. ಅದಕ್ಕೆ ಹಾಕ್ತೀನಿ ಸರ್. ಹಾಕ್ರಿ. ರುಬ್ಬಿರ್ತಕ್ಕಂಥ ಖಾರ ಇದು ಯಾರಿಗೂ ಇಷ್ಟ? ಯಜಮಾನ್ರಿಗ? ಹಾಂ, ಎಲ್ಲರಿಗೂ ಇಷ್ಟ. ಓಕೆ. ಇದಕ್ಕೆ ಒಂಚೂರು ಚಿಕನ್ ಮಸಾಲ. ಓಕೆ ಓಕೆ. ಇದು ಒಂದು ಸ್ಪೂನ್ ಟೊಮೆಟೊ ಸಾಸ್. ಟೊಮೆಟೊ ಸಾಸ್ ಬೇರೆ ಹಾಕ್ತೀರಾ? ಚೂರು ಸ್ವಲ್ಪ ಟೊಮೆಟೊ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಿಶ್ ಬರುತ್ತೆ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಶಿವಮೊಗ್ಗದಿಂದ ಬಂದಿದ್ದಾರೆ ಸುಷ್ಮಾ ಅವರು, ಬಂದಿದ್ದಾರೆ ಮಗ ಅತ್ತೆನ ಕರ್ಕೊಂಡು ಬಂದಿದ್ದಾರೆ. ಒಳ್ಳೆ ಒಂದು ಅಡುಗೆ ಮಾಡಿ ಕೊಡ್ತಾ ಇದ್ದಾರೆ. ಒಳ್ಳೆ ಮೇಥಿ ಚಿಕನ್ ಫ್ರೈನ ಅಥವಾ ಮಸಾಲ ಏನು ಬೇಕಾದ್ರೆ ಅನ್ಕೋಬೋದು ಮಾಡಿದ್ದಾರೆ. ಟೇಸ್ಟ್ ಮಾಡೋಣ. ಎಸ್ ಸರ್. ಡಿಶ್ ಔಟ್ ಮಾಡ್ತೀರಾ? ಎಸ್ ಸರ್. ಮೇಥಿ ಚಿಕನ್ ಫ್ರೈ, ಮೇಥಿ ಚಿಕನ್ ಫ್ರೈ ಗ್ರೇವಿ ಮಸಾಲ ಏನು ಬೇಕಾದ್ರೆ ಅನ್ಕೋಬೋದು ಕೊಟ್ಟಿದ್ದಾರೆ. ಮುರಳಿ ಅವರೇ ತಿನ್ ನೋಡಿ ಅಂತ ಇದ್ದಾರೆ. ತಿನ್ ನೋಡ್ತೀವಿ, ಚೆನ್ನಾಗಿದ್ರೆ ನಿಮಗೂ ಹೇಳ್ತೀವಿ. ಬನ್ನಿ ಮೇಡಮ್. ಸುದೀರ್ಘವಾದಂಥ 6 ವರ್ಷಗಳ ಲವ್, ಮದುವೆ ಆಗ 6 ವರ್ಷ ಆಗಿದೆ, ಲವ್ ಮಾಡೋ 6 ವರ್ಷ ಆಗಿದೆ. ಒಂದು ಸ್ಮಾಲ್ ಪ್ರಶ್ನೆ ಹೇಳಿ ಸರ್. ಫಸ್ಟ್ ಸಿನಿಮಾ ಯಾವುದು ನಿಮ್ಮ ಯಜಮಾನ ಕರ್ಕೊಂಡು ಹೋಗಿದ್ದೀನಿ ಮದುವೆ ಆಗಕ್ಕಿಂತ ಹಿಂದೆ? ಅವಾಗ ಹೋಗಿಲ್ಲ ಸರ್. ನಿಜ ಮೂವಿಗೆ ಹೋಗಿಲ್ಲ. ಯಾವಾಗ ಮದುವೆ ಆಗಕ್ಕಿಂತ ಮೊದಲು ಮೂವಿಗೆ ಹೋಗ್ಲಿಲ್ಲ ನೀವು? ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ರಿ? ನಾನು ಬೆಂಗಳೂರಲ್ಲಿ ಇದ್ದೆ, ಅವ್ರು ಶಿವಮೊಗ್ಗದಲ್ಲಿ. ಲವ್ ಹೆಂಗಾಯ್ತು? ಹಾಗೆ ಆಯ್ತು. ಅಯ್ಯಯ್ಯೋ, ನೀವು ಬೆಂಗಳೂರು ಮೈಸೂರಲ್ಲಿ ಇವಾಗ ಬೆಂಗಳೂರು ಇದ್ರ ನೀವು? ಇವಾಗ ಅಂದ್ರೆ ಒಂದು 3 ಇಯರ್ಸ್ ಇದ್ದೆ ಇಲ್ಲಿ. ಓಕೆ. ಸೊ ಆಮೇಲೆ ಹೋಗಿದೆ. ಆಮೇಲೆ ಮತ್ತೆ ಲವ್ ಶುರು ಮಾಡಿದ್ರಿ? ಎಸ್. ಏನಪ್ಪ, ಬಿಟ್ಟು ಬಿಟ್ಟು ಬೇಕಾದ ಲವ್ ಮಾಡಿಕೊಂಡು ಆಮೇಲೆ ಬೇಜಾರಾದಾಗ ಮದುವೆ ಆಗ್ಬಿಟ್ಟಿದ್ದಾರೆ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಶಿವಮೊಗ್ಗದಿಂದ ಬಂದಿದ್ದಾರೆ ಸುಷ್ಮಾ ಅವ್ರು, ಬಂದಿದ್ದಾರೆ ಮಗ ವಿಹಾನ್ನ ಕರ್ಕೊಂಬಂದಿದ್ದಾರೆ. ವಿಹಾನ್, ಹಾಯ್. ಏನಲ್ಲ, ನೀನು ತಿನ್ನಲ್ಲ, ನಿಮ್ಮ ಅಮ್ಮ ಚೆನ್ನಾಗಿ ಮಾಡಲ್ಲ ಇನ್ನೂ? ಚೆನ್ನಾಗಿ ಮಾಡಲ್ಲ ಪಾಪ, ಇನ್ನು ಹೆಂಗ್ ದಪ್ಪ ಆಗ್ತಾನೆ ಅವನು? ಹಿಂಗೆಲ್ಲ ಮಾಡಿ ನಮ್ಮ ಮೇಲೆ ಟ್ರೈ ಮಾಡಕ್ಕೆ ಬರ್ತಾರೆ ಅವ್ರು. ಮಕ್ಕಳು ಕರೆಕ್ಟಾಗಿ ಹೇಳ್ತಾರೆ. ಏನಿಲ್ಲ ಸರ್, ಚೆನ್ನಾಗಿ ಮಾಡ್ತಾರೆ ನಿಮ್ಮಮ್ಮ. ಹಾ, ವೆರಿ ಗುಡ್. ಓಡೋಗಿದ ತಕ್ಷಣ ಮನೆ ಬಂದ್ಬಿಟ್ರಾ? ಇಲ್ಲ, ಪಿಕ್ಚರ್ ತರನ ಸುಮ್ಮನೆ ನಮ್ಗೆ ಗೊತ್ತಿಲ್ಲ ಅದಕ್ಕೆ ಕೇಳ್ತಾ ಇಲ್ಲ. ಓಡೋಗಿ ಎಲ್ಲೋಟದ್ರಿ? ಶಿವಮೊಗ್ಗ. ಮಾಡ್ಬಿಟ್ರ ಮನೆ ಎಲ್ಲ ಮಾಡಿಕೊಂಡು, ರಿಜಿಸ್ಟರ್ ಮಾಡಿಕೊಂಡು, ಮದುವೆ ಮಾಡಿಕೊಂಡು ಈಗೆಲ್ಲ ಚೆನ್ನಾಗಿದ್ದೀವಿ. ವೆರಿ ಗುಡ್ ರೀ. ಸಿಕ್ಕಾಪಡೋ ಧೈರ್ಯ ಅನ್ನಪ್ಪ ಅವ್ರಿಗೆ ನೋಡೋಕೆ ಬೆಳ್ ಬೆಳೆದವ್ರು ಅಷ್ಟೇನೆ, ಸಿಕ್ಕಾಪಡೋ ಧೈರ್ಯ. ಓಕೆ. ಅದು ಸ್ವಲ್ಪ ದೂರ ಇರೋ ಲವ್ ಮಾಡೋದು ಈಸಿ ನನಗೆ ಗೊತ್ತಿರೋ ಪ್ರಕಾರ. ಇವರು ಎದುರುಗಡೆ ಬನ್ನಿ ಅಂತೆ, ಬೆಳಗ್ಗೆ ಅವ್ರು ನೋಡೋದು, ಇವ್ರು ಬೆಳಗ್ಗೆ ಇವ್ರು ನೋಡೋದು, ಅದರಿಂದಲೇ ಲವ್ ಸ್ಟೋರಿ ಶುರು. ಪ್ರಶಾಂತ್, ತಾಕತ್ತಿದ್ದವ ನಿಮಗೆ ಕೊಡ್ಬೇಕು, ನಮಗಲ್ಲ. ಓಕೆ, ಟೇಸ್ಟ್ ಮಾಡೋದಾ? ಚೆನ್ನಾಗಿ ಮಾಡ್ತಾರೆ ನಿಮ್ಮ ಇನ್ನೊಂದು ಹೇಳ್ಬಿಡ. ಚೆನ್ನಾಗಿ ಮಾಡ್ತೀನ. ಎಸ್ ಸರ್. ಸದ್ಯ ಅವನು ತಿನ್ಬಿಡಿ ಸರ್, ಹೋಗ್ಬಿಡೋಣ ಅಂತ ಹೇಳಿ. ಏನಾಯ್ತು ಸರ್? ಚೆನ್ನಾಗಿದೆಯಾ? ನಿಜ ಉಪ್ಪು ಖಾರ ಸಾಕು, ಇಷ್ಟಿದ್ರೆ ತಿನ್ನಕ್ಕೆ ಮಜಾ. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಮೇಥಿ ಚಿಕನ್ ಗ್ರೇವಿನ ಮಾಡಿದ್ದಾರೆ, ಫ್ರೈನ ಮಾಡಿದ್ದಾರೆ, ಏನು ಬೇಕಾದ್ರೆ ಅನ್ಕೋಬೋದು. ಶಿವಮೊಗ್ಗದಿಂದ ಬಂದು ಈ ಒಳ್ಳೆ ಅಡುಗೆನ ಯಾವ ರೀತಿ ಮಾಡಿದ್ರು ಸುಷ್ಮಾ ಮತ್ತೊಮ್ಮೆ ತೋರಿಸ್ತಾ ಇದೀವಿ. ನೋಡ್ಕೊಳ್ಳಿ, ಒಳ್ಳೆ ಚಿಕನ್ ಮೇಥಿ ಫ್ರೈ ಮಾಡ್ಕೊಳ್ಳಿ. ಮೇಥಿ ಚಿಕನ್ ಫ್ರೈ ಮಾಡುವ ವಿಧಾನ
ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದು ಕಾದ ಮೇಲೆ ಈರುಳ್ಳಿ ಹಾಕಿ ಹುರಿದು ಮೆಂತ್ಯ ಸೊಪ್ಪು ಚಿಕನ್ ಹಾಕಿ ಬಾಡಿಸಿ. ಇದಕ್ಕೆ ಅರಿಶಿನ ಉಪ್ಪು ಹಾಕಿ ಬೇಯಲು ಬಿಡಿ. ಮಿಕ್ಸಿ ಜಾರ್ಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಕಾಳುಮೆಣಸು, ಲವಂಗ, ಅಚ್ಚ ಖಾರದ ಪುಡಿ, ಶುಂಠಿ, ಬೆಳ್ಳುಳ್ಳಿ, ನೀರು ಹಾಕಿ ರುಬ್ಬಿ ಚಿಕನ್ಗೆ ಹಾಕಿ ನೀರು, ಚಿಕನ್ ಮಸಾಲ, ಟೊಮೆಟೊ ಸಾಸ್ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮೇಥಿ ಚಿಕನ್ ಫ್ರೈ ರೆಡಿ ಟು ಟೇಸ್ಟ್. ಪಗಂಡಬಿ ಕಾರ್ಯಕ್ರಮದಲ್ಲಿ ಉಡುಪಿ ರುಚಿ ರೆಡಿ ಟು ಕುಕ್ ಮಿಕ್ಸ್ ಅನ್ನ ಕೊಟ್ಟಿದ್ದಾರೆ, ಯಜಮಾನರಿಗೆ ಮಾಡಿಕೊಡಿ, ತುಂಬಾ ಖುಷಿ ಆಗುತ್ತೆ. ಥ್ಯಾಂಕ್ ಯು ಸರ್. ಮುರಳಿ, ಮಿಲಿಟರಿ ಹೋಟೆಲ್ ಅದ್ಭುತವಾದಂಥ ನಾನ್ ವೆಜ್ ರೆಸಿಪಿ ಪುಸ್ತಕ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಶ್ರೀನಿಧಿ ಪಬ್ಲಿಕೇಶನ್ ಅವ್ರ ಕಡೆಯಿಂದ, ನಿಮಗೋಸ್ಕರ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಥ್ಯಾಂಕ್ ಯು ಮ್ಯಾಮ್, ನಿಮಗೆ ಭಾಳ ಖುಷಿ ಆಯಿತು ಪ್ರಶಾಂತ್ ಅವ್ರನ್ನ ಕೇಳಿ ಅಂತೇಳಿ. ಎಸ್ ಸರ್. ಥ್ಯಾಂಕ್ ಯು. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಅದ್ಭುತವಾಗಿರೋ ಅಡುಗೆ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ಇಂಡಿಯಾ ಗೇಟ್ ಬಾಸುಮತಿ ರೈಸನ್ನು ಬಳಸಿ ಒಂದು ರೆಸಿಪಿ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ಯಾರೀ ಬರ್ತಾ ಇದ್ದಾರೆ ಮುರಳಿ ಅವರೇ? ಒನ್ ಆನ್ ಒನ್ಲಿ ಸುಚಿತ್ರಾ ಅವರು ಬರ್ತಾ ಇದ್ದಾರೆ, ಒಳ್ಳೆ ಅಡುಗೆ ಮಾಡೋಕ್ಕೋಸ್ಕರ ರೆಡಿಯಾಗಿ ನಿಂತಿದ್ದಾರೆ. ಮೇಡಮ್ ಬನ್ನಿ. ನಮಸ್ತೆ. ಏನ್ ಮೇಡಮ್ ಫುಲ್ ಖುಷಿಯಾಗಿ ನಗ್ನಗ್ತಾ ಬರ್ತಾ ಇದೀರಾ? ಅಡುಗೆ ಮಾಡ್ಬೇಕಲ್ಲ. ಏನ್ ಮಾಡ್ತಾ ಇದೀರಾ ಇವತ್ತು? ಇವತ್ತು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ಯೂಸ್ ಮಾಡಿಕೊಂಡು ಮೆಕ್ಸಿಕನ್ ರೈಸ್ ಮಾಡ್ಕೊಡ್ತಾ ಇದೀನಿ. ಮೆಕ್ಸಿಕನ್ ರೈಸು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ಅನ್ನ ಬಳಸಿ ಮಾಡೋಕ್ಕೋಸ್ಕರ ಸುಚಿತ್ರ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮಾಡಕ್ಕೇನೇನು ತಂದಿದ್ದೀರಾ ಮೇಡಮ್? ಮೆಕ್ಸಿಕನ್ ರೈಸ್ ಬೇಕಾಗುವ ಸಾಮಗ್ರಿಗಳು: ಬಾಸುಮತಿ ಅಕ್ಕಿ, ಸಿಹಿ ಜೋಳ, ಬಣ್ಣದ ದಪ್ಪ ಮೆಣಸಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಬೆಡ್ಗೆ ಮೆಣಸಿನಕಾಯಿ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಚೀಸ್, ಉಪ್ಪು, ಎಣ್ಣೆ, ಆಯಿಲ್ ಹಾಕಿ ಒಂದು ಸ್ಪೂನು. ಇಲ್ಲಿ ಬಾಸ್ಮತಿ ರೈಸ್ನ ಸ್ವಲ್ಪ ಚೆನ್ನಾಗಿ ಮೆಕ್ಸಿಕನ್ ರೈಸ್ಗೆ ಸ್ವಲ್ಪ ಹುರ್ಕೋಬೇಕಾಗುತ್ತೆ ಬ್ರೌನ್ ಕಲರ್. ಉತ್ತಮ ಆಹಾರ ನ್ಯಾಚುರಲ್ ಆಯಿಲ್ ಇಂದ ಪ್ರಾರಂಭವಾಗುತ್ತದೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತೀವಿ ನ್ಯಾಚುರಲ್ ಆಯಿಲ್ ಅನ್ನ. ಒನ್ ಬೌಲ್ ಅಷ್ಟು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಓಕೆ. ಎಣ್ಣೆನಲ್ಲಿ ಸ್ವಲ್ಪ ಅಕ್ಕಿಯನ್ನ ಬಾಸ್ಮತಿ ರೈಸನ್ನ ಚೆನ್ನಾಗಿ ಹುರ್ಕೊಳ್ತಾ ಇದೀವಿ. ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಅಷ್ಟು ನೀರು. ಓಕೆ, ಎಷ್ಟು ವಿಷಲ್ ಮೇಡಮ್ ಇದಕ್ಕೆ? ಇನ್ನೇನು ಹಾಕ್ತೀರಾ? ಇಷ್ಟೇ ತಾನೇ? ಸಾಕು, ಮುಚ್ಚದ? ನೆಕ್ಸ್ಟ್ ಮೇಡಮ್, ಬ್ಯಾಡಗಿ ಮೆಣಸಿನಕಾಯಿ ನೀರಲ್ಲಿ ನೆನೆಸಿಟ್ಟಿರೋ, ಬಿಸಿ ನೀರಲ್ಲಿ ನೆನೆಸ್ಕೊಂಡ್ರೆ ಸಾಫ್ಟ್ ಆಗಿ ಹುರ್ಕೋಬಹುದು. ಪೇಸ್ಟ್ ಆಗ್ಬೇಕಲ್ವಾ? ಒಣಮೆಣಸಿನಕಾಯಿ ಅಂದ್ರೆ ಒಣಗಿಬಿಟ್ಟಿರುತ್ತೆ ಚೆನ್ನಾಗದು, ಅದು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ನೆನೆಸ್ಬಿಟ್ಟು ರುಬ್ಬಿದ್ರೆ ಈಸಿಯಾಗಿ ರುಬ್ಬಿಕೊಂಡು ಪೇಸ್ಟ್ ಫಾರ್ಮ್ಗೆ ಬರುತ್ತೆ. ಈ ಕಡೆ ಎರಡು ವಿಷಲ್ ಕೂಗಿರೋ ಅಂತ ಬಾಸುಮತಿ ರೈಸನ್ನ ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಅಲ್ಲಿ ನೆನೆಸಿರ್ತಕ್ಕಂಥ ಬ್ಯಾಡಗಿ ಮೆಣಸಿನಕಾಯಿಗಳನ್ನ ರುಬ್ಕೊಂಡಿದ್ದೀವಿ, ಅಂದರೆ ಬಿಸಿನೀರಲ್ಲಿ ನೆನೆಸಿರ್ತಕ್ಕಂಥ ಬ್ಯಾಡಗಿ ಮೆಣಸಿನಕಾಯಿನ ಚೆನ್ನಾಗಿ ಪೇಸ್ಟ್ ಫಾರ್ಮ್ ಮಾಡ್ಕೊಂಡಿದ್ದೀವಿ. ಟೊಮೆಟೊ ಏಯ್, ಟೊಮೆಟೊ ಸ್ವಲ್ಪ, ಇದಕ್ಕೆ ಟೊಮೆಟೊ ಪೇಸ್ಟ್ ಜಾಸ್ತಿ, 45 ರೂಪಾಯಿ ಕೆಜಿ ಈ ರೆಸಿಪಿಗೆ ಬೇಕಲ್ಲ. 50 ರೂಪಾಯಿ ಕೆಜಿ ರೀ ಈ ರೆಸಿಪಿಗೆ ಬೇಕಾದ್ರೆ ನಾನು ಹಾಕ್ಬೇಕಲ್ಲ. ಒಳ್ಳೆ ಕತೆ ಆಯ್ತು ನಿಮ್ದು. ಹಿಂಗ್ ಮಾಡಿದ್ರೆ ಟೊಮೆಟೊ ನಿಮ್ಗೆ ಇಲ್ಲ ಅಂದರೆ ಟೊಮೆಟೊ ಕೆಚಪ್ ಯೂಸ್ ಮಾಡ್ಕೋಬಹುದು. ಓಕೆ, ಬಟ್ ಅದು ಸ್ವಲ್ಪ ಸ್ವೀಟಿಶ್ ಲೈಕ್ ಮಾಡೋರಿಗೆ ಚೆನ್ನಾಗಿರುತ್ತೆ. ನೀವು ಲೈಕ್ ಮಾಡಲ್ವಲ್ಲ ಅದಕ್ಕೆ ಟೊಮೆಟೊ ಹಾಕಿ. ಒಳ್ಳೆ ಕೆಲಸ, ನಮ್ಮ ಮೇಲೆ ಹೇಳ್ಬಿಡಿ ನೀವು ಕಡೆಗೆ. ಸಾಕು ಬನ್ನಿ. ಓಕೆ, ಶುರು ಮಾಡೋಣ. ಬಾಣಲಿ ಇಟ್ಟಾಗಿದೆ ಎಣ್ಣೆ. ಸ್ವಲ್ಪ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತಮ ಆಹಾರದ ಪ್ರಾರಂಭಕ್ಕೆ ನ್ಯಾಚುರಲ್ ಆಯಿಲ್ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಸಾಕ, ಸಣ್ಣದಾಗಿ ಹೆಚ್ಚಿರಂತ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಲ್ಲಿ ಫಸ್ಟ್ ಹಾಕ್ಕೊಡೋಣ. ಎಸ್ ಮೇಡಮ್. ಸ್ವಲ್ಪ ಗಾರ್ಲಿಕ್ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಓಕೆ, ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಫ್ರೈ ಆದ್ರೆ ಸಾಕು. ಆಯ್ತು, ಮಿಕ್ಕಿದೆಲ್ಲ ಸ್ವಲ್ಪ ಕ್ರಂಚಿ ಆಗಿ ಮಾಡ್ಕೊಳ್ಳೋಣ. ಓಕೆ, ಈರುಳ್ಳಿ ಹಾಕ್ತಾ ಇದ್ದೀನಿ. ಹಾಕಿ ಮೇಡಮ್. ಬೆಳ್ಳುಳ್ಳಿ ಈರುಳ್ಳಿ ಚೆನ್ನಾಗಿ ನಮ್ಮ ಆಯಿಲ್ನಲ್ಲಿ ಫ್ರೈ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಫ್ರೈ ಮಾಡ್ತಾ ಇದ್ದೀವಿ. ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ, ಗ್ರೀನ್ ಕಲರ್. ಓಕೆ, ಹಸಿರು ಬಣ್ಣದ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕೆಂಪು ಬಣ್ಣದ ಎಸ್ ಮೇಡಮ್ ಬೆಲ್ ಪೇಪರ್ ಹಾಕಿ. ಓಕೆ, ನೆಕ್ಸ್ಟು ಇದಕ್ಕೆ ರಾಜ್ಮಾ ಸಹ ಯೂಸ್ ಮಾಡ್ತಾರೆ. ರೆಡ್ ಕಿಡ್ನಿ ಬೀನ್ಸ್ ಅದು ಯೂಸ್ ಮಾಡ್ತಾರೆ, ಅದು ನಿಮ್ಗೆ ಇಷ್ಟ ಇಲ್ಲ. ನಮ್ಗೆ ಇಷ್ಟ ಆಗಲ್ಲ, ಇಂಡಿಯಾದಲ್ಲಿ ಯಾವನು ಯೂಸ್ ಮಾಡಲ್ಲ ಅದು, ನಾವೆಲ್ಲ ಹಿಡಿದು ಜೋಳ. ನಾರ್ತ್ ಇಂಡಿಯನ್ಸ್ ಮಾಡೇ ಮಾಡ್ತಾರೆ. ಹಾಕಿರಿ, ಅದು ಚೆನ್ನಾಗಿರಲ್ಲ, ಅದು ಸಪ್ಪೆ ಲೊಡ್ಡದು.
ಸ್ವೀಟ್ ಕಾರ್ನ್ ಅಮೆರಿಕನ್ ಸ್ವೀಟ್ ಕಾರ್ನ್ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಖಾರಕ್ಕೆ ಬೆಳಗ್ಗೆ ಮೆಣಸಿನ್ಕಾಯಿ ಇದೆ, ನಿಮಗೆ ಖಾರ ಬೇಕಲ್ಲ ಒಂದೆರಡು. ಏನು ಬೋರ್ಡ್ ಹಾಕಿದೀವಿ ರೀಚರಿ ಹಾಕ್ರಿ, ತಿನ್ನುವಾಗ ಸಪ್ಪೆ ಅಂತಿರಲ್ಲ, ಸಪ್ಪೆ ಅಂದ್ರೆ ಸಪ್ಪೆ ಇರುತ್ತೆ ಅಂತ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಟೊಮೆಟೊ ರುಬ್ಕೊಂಡಿರೋಂಥದ್ದು ಹಾಕಿ. ಓಹೋ ಆಗಿದೆ ಅದು. ಓಕೆ, ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟ್, ಚಿಲ್ಲಿ ಪೇಸ್ಟ್. ಓಕೆ, ನೀವು ಜಾಸ್ತಿ ಕಲರ್ಫುಲ್ ಬೇಡ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬಕ್ಕೆ ಟೈಮ್ ಇಲ್ಲ ಅಂದರೆ ಚಿಲ್ಲಿ ಫ್ಲೇಕ್ಸ್ ಇದ್ರೆ ಅದು ಸಹ ಹಾಕ್ಕೋಬೋದು. ಓಕೆ, ಪುರ್ಸೋತಾಗಿದ್ರೆ ರುಬ್ಕೊಳ್ಳಿ, ಇಲ್ಲ ಅಂದರೆ ಫ್ಲೆಕ್ಸ್ನ ತಂದು ಹಾಕ್ಕೊಳ್ಳಿ. ಜೀರಾ ಪೌಡ್ರ ಈ ಗೊಜ್ಜನ್ನು ಮಾಡಿ ಇಟ್ಕೊಂಡು ಯಾವ ಬೇಕಾದ್ರೆ ಅನ್ನ ಕಲ್ಸ್ಕೊಂಡ್ಬಿಡ್ಬೋದಲ್ಲ. ಹೌದು, ಹಂಗು ಮಾಡ್ಬೋದಲ್ಲ. ಏನಿದು ಬೆಳಗ್ಗೆ ಟೈಮ್ ಇಲ್ಲ ಅಂದರೆ ನೈಟ್ ಮಾಡಿ ಸ್ಟೋರ್ ಮಾಡ್ಕೊಳ್ಳಿ, ರೆಫ್ರಿಜರೇಟ್ ಮಾಡಿ ಬೆಳಗ್ಗೆ ಅನ್ನ ಮಾಡಿ ಮಿಕ್ಸ್ ಮಾಡೋದು ಅಷ್ಟೇ. ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿ, ಆಮೇಲೆ ಉಪ್ಪು ಹಾಕ್ತೀನಿ ಈಗ ಸ್ವಲ್ಪ ಉಪ್ಪು. ಓಕೆ ಓಕೆ, ಹಾಕಿದ ಆಗಿಂದ ಈಗ ಓಕೆ ರೈಸ್ಗೆ ಒಂಚೂರು ಮಿಕ್ಸ್ ಮಾಡೋ ಒಂದು ಸ್ವಲ್ಪ ಹಾಕಿ. ಎಲ್ಲ ಆಯ್ತಾ ಮೇಡಮ್? ರೋಸ್ಟ್ ಮಾಡಿದೀವಲ್ಲ, ಅದ್ಭುತ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಸಖತ್ ಶಾವಿಗೆ ಬಂದಂಗೆ ಬಂದಿದೆಯಲ್ರಿ ಸುಚಿತ್ರ. ಸ್ವಲ್ಪ ಒಂದಕ್ಕೆ ಟ್ರಾನ್ಸ್ಫರ್ ಮಾಡಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಬಾಸುಮತಿ ರೈಸನ್ನು ಸ್ವಲ್ಪ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ತಾ ಇದ್ದೀವಿ. ಬಿಸಿ ಇದೆ, ಎಣಿಸ್ಕೋಬೋದು ಎಷ್ಟು ಅಗಲಿದೆ, ಎಷ್ಟು ಅಕ್ಕಿನ ಹಾಕಿದ್ದೀವಿ ಅಂತ ಎಣಿಸ್ಕೋಬೋದು ನಾವು. ಹಾಕೋಣ ಇಂಡಿಯಾಗೇಟ್ ಬಾಸುಮತಿ ರೈಸ್. ವೆರಿ ಗುಡ್. ಹಂಗೆ ಒಂದೇ ಸರಿಗೆ ಸ್ವಲ್ಪ ಲೈಟಾಗಿ ಸಾಲ್ಸ್ಬೇಕು. ಗೊಜ್ಜನ್ ಮಾಡಿ ಇಟ್ಕೊಂಡಿರಿ, ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಸ್ವಲ್ಪ ದಿನ ಚಿತ್ರಾನ್ನ ನಿಲ್ಲಿಸಿ, ಪುಳಿಯೋಗರೆ ನಿಲ್ಲಿಸಿ, ಇದನ್ನೆಲ್ಲ ಮಾಡಿಕೊಡಿ. ಸ್ವಲ್ಪ ಬೇರೆ ಹತ್ರ ಇರುತ್ತೆ, ರುಚಿಯಾಗಿರುತ್ತೆ. ನೀವು ಮನೇಲಿ ಮಾಡಿಕೊಟ್ಟಿಲ್ಲ ಅಂದರೆ ಓಟ್ಲಿಗೆ ಹೋದಾಗ ನಿಮ್ಮ ಬಿಲ್ ಜಾಸ್ತಿ ಆಗುತ್ತೆ. ಎಸ್, ಇಂಡಿಯಾ ಗೇಟ್ ಬಾಸುಮತಿ ರೈಸನ್ನ ಬಳಸಿ, ಒಂದು ಮೆಕ್ಸಿಕನ್ ರೈಸನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮೇಲೆ ಓಕೆ ಚೀಸ್, ಮಕ್ಕಳಿಗೆ ಇಷ್ಟ ಆಗಂತದ್ದು ಚೀಸ್ ನ ಗ್ರೇಟ್ ಮಾಡಿ ಹಾಕೊಳ್ಳೋಣ. ಹಾಕಿ ಹಾಕಿ ಹಾಕಿ. ಓಹೋ ಹೋ, ವೆರಿ ಗುಡ್. ಎಸ್ ಮೇಡಮ್, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಅನ್ನ ಬಳಸಿ ಒಳ್ಳೆ ಒಂದು ಮೆಕ್ಸಿಕನ್ ರೈಸ್ ಮಾಡೋಕ್ಕೋಸ್ಕರ ಒನ್ ಆನ್ ಒನ್ಲಿ ಸುಚಿತ್ರ ಅವ್ರು ಬಂದಿದ್ದಾರೆ. ಒಳ್ಳೆ ಒಂದು ರೈಸ್ ಅನ್ನ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಸಾಕು ಬಿಡ್ರಿ, ಅನ್ನ ಎಲ್ಲ ಮುಚ್ಚೋಯ್ತು. ಸುಚಿತ್ರ, ಇಂಡಿಯಾ ಗೇಟ್ ಬಾಸುಮತಿ ರೈಸ್, ಮೆಕ್ಸಿಕನ್ ರೈಸ್. ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಅನ್ನ ಬಳಸಿ ಒಂದು ಮೆಕ್ಸಿಕನ್ ರೈಸ್ ಅನ್ನ ಮಾಡಿದ್ದಾರೆ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಆಗುತ್ತೆ, ಮಕ್ಕಳಿಗೆ ಟಿಫನ್ ಬಾಕ್ಸ್ ಆಗುತ್ತೆ, ಹೊಟ್ಟೆ ಹಸ್ತಾಗ ನಿಮಗೂ ಆಗುತ್ತೆ, ಸಾಯಂಕಾಲ ವಿಶೇಷವಾದಂಥ ರೈಸ್ ಬೇಕಾಗಿದ್ರೆ ಈ ಥರ ಮಾಡ್ಕೊಂಡು ತಿನ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಗೊಜ್ಜು ಜಾಸ್ತಿ ಇದ್ರೂ ಮಲ್ಲಿಟ್ಕೊಂಡು ಮಾಡಿಟ್ಟು ಬೆಳಗ್ಗೆ ಬೇಕಾದ್ರೆ ಮಕ್ಕಳಿಗೆ ಬಾಕ್ಸ್ಗೆ ಕಳಿಸ್ಬೋದು. ಒಳ್ಳೆ ಒಂದು ಇಂಡಿಯಾ ಗೇಟ್ ಬಾಸುಮತಿ ರೈಸಿಯ ವಿಶೇಷವಾದ ಅಡುಗೆ ತಿನ್ನೋಡ್ತೀವಿ, ಚೆನ್ನಾಗಿರುತ್ತೆ, ನಿಮಗೂ ಹೇಳ್ತೀವಿ, ಬನ್ನಿ ಮೇಡಮ್. ಉಡುಪಿ ರುಚಿ ಒಗ್ಗಂಡಬಿ ಕಾರ್ಯಕ್ರಮದಲ್ಲಿ ಸುಚಿತ್ರ ಅವ್ರು ಬಂದಿರುವಂಥ ಒಗ್ಗಂಡಬಿ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಇಂಡಿಯಾ ಗೇಟ್ ಬಾಸುಮತಿ ರೈಸನ್ನು ಬಳಸಿ ಒಂದು ಮೆಕ್ಸಿಕನ್ ರೈಸನ್ನು ಮಾಡಿ ಕೊಟ್ಟಿದ್ದಾರೆ. ಗಮ್ ಅಂತ ಇದೆ, ತಿನ್ನೋಡದ ಮೇಡಮ್? ನೋಡಿ, ಚೀಸ್ ಸಮೇತ ತಿನ್ಬೇಕು ಮೇಡಮ್ ಇದು. ಹೌದು, ಮಿಕ್ಸ್ ಮಾಡಿಕೊಂಡು, ಇಲ್ಲಾಂದರೆ ಮಜಾ ಇರಲ್ಲ. ಓಕೆ, ಏನಕ್ಕೆ ಒಣಮೆಣಸಿನಕಾಯಿ ರುಬ್ಬಾಕಲ್ಲ ಅಂತ ಹೇಳಿದ್ರೆ ಅದೊಂಥರ ಸ್ಮೆಲ್ ಇರುತ್ತೆ, ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ರೈಸ್ಗೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಬಿಡ್ತಾರೆ, ಅದು ನಾವು ರುಬ್ಬಾಕಿರೋದ್ರಿಂದ ಆ ಮೆಣಸಿನ್ಕಾಯ್ದು ಘಮ ಹಂಗೆ ಇದೆ, ತರಕಾರಿ ಎಲ್ಲ ಸೇರುತ್ತೆ, ಮಸಾಲೆ ಪದಾರ್ಥಗಳಿಲ್ಲ. ಇವನ್ ಕ್ಯಾರೆಟ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೋದು, ಇದಕ್ಕೆ ಮಶ್ರೂಮ್ ಹಾಕ್ಕೋಬೋದು. ಬಸ್, ಆ ರೈಸ್ ಒಂಥರ ಉರಿದಿರೋದ್ರಿಂದ ಅದು ತಿನ್ಬೇಕಾದ್ರೆ ಗೊತ್ತಾಗುತ್ತೆ. ಸಾಫ್ಟಿಲ್ಲ, ಸ್ವಲ್ಪ ಆಡ್ತಾ ಇದೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸುಚಿತ್ರ ಅವರು ಇದನ್ನ ಯಾವ ರೀತಿ ಮಾಡಿದ್ರು ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಅನ್ನ ಬಳಸಿ ಮತ್ತೊಮ್ಮೆ ತೋರಿಸ್ತಾ ಇದೀವಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮೆಕ್ಸಿಕನ್ ರೈಸ್ ಮಾಡುವ ವಿಧಾನ: ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಅದು ಕಾದ ಮೇಲೆ ತೊಳೆದ ಬಾಸುಮತಿ ಅಕ್ಕಿ ಹಾಕಿ ಹುರಿದು ಅಕ್ಕಿಯ ಒಂದೂವರೆಯಷ್ಟು ನೀರು ಹಾಕಿ ಎರಡು ವಿಷಲ್ ಕೂಗಿಸಿ ಬಿಸಿ ನೀರಲ್ಲಿ ನೆನೆಸಿದ ಬ್ಯಾಡಗಿ ಮೆಣಸಿನಕಾಯಿಯನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಕೊಳ್ಳಿ. ನಂತರ ಟೊಮ್ಯಾಟೊ ಹಾಕಿ ರುಬ್ಬಿಕೊಳ್ಳಿ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದು ಕಾದ ಮೇಲೆ ಬೆಳ್ಳುಳ್ಳಿ ಹಾಕಿ ಹುರಿದು ಈರುಳ್ಳಿ ಬಣ್ಣದ ದಪ್ಪ ಮೆಣಸಿನಕಾಯಿ ಹಾಕಿ ಫ್ರೈ ಮಾಡಿ ಸಿಹಿ ಜೋಳ ಹಸಿ ಮೆಣಸಿನಕಾಯಿ ಹಾಕಿ ಹುರಿಯಿರಿ.
ಇದಕ್ಕೆ ರುಬ್ಬಿದ ಟೊಮ್ಯಾಟೊ ಮಿಶ್ರಣ, ರುಬ್ಬಿದ ಬ್ಯಾಡಗಿ ಮೆಣಸಿನಕಾಯಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಉಪ್ಪು ಹಾಕಿ ಬಾಡಿಸಿ, ಬೇಯಿಸಿಕೊಂಡ ಬಾಸುಮತಿ ಅಕ್ಕಿಯ ಅನ್ನ, ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಮೇಲೆ ಚೀಸನ್ನು ತುರಿದು ಹಾಕಿದರೆ ಟೇಸ್ಟಿ ಮೆಕ್ಸಿಕನ್ ರೈಸ್ ರೆಡಿ ಟು ಟೇಸ್ಟ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ಅಮ್ಮ, ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಮುರಳಿ ಅವರೇ. ನಾವು ಅಡುಗೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅಡುಗೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಮೇಡಮ್ ಬನ್ನಿ. ನಮಸ್ಕಾರ. ನಮಸ್ಕಾರ. ಏನು ಹೆಸರು? ರೇಷ್ಮಾ. ರೇಷ್ಮಾ, ಏನು ಮಾಡ್ಕೊಂಡಿದ್ದೀರಾ ರೇಷ್ಮಾ? ನಾನು ಐ ಟಿ ಅಲ್ಲಿ ಇದ್ದೆ ಮೊದಲು. ಐ ಟಿನಲ್ಲಿ ಇದ್ರಿ ಅಬೌಟ್ 13 ಇಯರ್ಸ್. ಓಕೆ. ಸಿಯಾಟಲಲ್ಲಿ 16 ಇಯರ್ಸ್ ಇದ್ವಿ. ಸೊ ವಿ ಜಸ್ಟ್ ಮೂವ್ಡ್ ಬ್ಯಾಕ್ 5 ಮಂತ್ಸ್ ಅಗೋ. ಎಲ್ಲಿ? ಬೆಂಗಳೂರಿಗೆ. ಬೆಂಗಳೂರು ಮಾಡ್ತಾರೆ. ಅವರು ಬೋಯಿಂಗ್ ಅಲ್ಲಿ ಇಂಜಿನಿಯರ್. ಬೋಯಿಂಗ್ ಅಲ್ಲಿ ಇಂಜಿನಿಯರ್. ಎಷ್ಟು ಜನ ಮಕ್ಕಳು? 2 ಬಾಯ್ಸ್. ಎರಡು ಬಾಯ್ಸ್? ಓ ನೋ ಪ್ರಾಬ್ಲಮ್. ಎರಡು ಬಾಯ್ಸ್ ಬೆಂಗಳೂರಲ್ಲಿ ಇದಾರೆ ಇವಾಗ? ಹೌದು. ನೋ ಗರ್ಲ್ಸ್? ನೋ ಗರ್ಲ್ಸ್. ಓಕೆ, ನೋ ಪ್ರಾಬ್ಲಮ್. ಎರಡು ಬಾಯ್ಸ್ ಹೆಸರೇನು? ಪ್ರಥಮನ್ ರಿಷಿ. ಪ್ರಥಮನ್ ರಿಷಿ, ನೀವೇನು ಅಡುಗೆ ಮಾಡ್ತಾ ಇದ್ದೀರಿ ಇವತ್ತು? ಇವತ್ತು ಮಿಲೆಟ್ಸ್ ಮತ್ತೆ ರೈಸ್ ಹಾಕಿ ಕೀಮಾ ಪುಲಾವ್. ಕೀಮಾ ಪುಲಾವ್ ಮಾಡೋಕ್ಕೋಸ್ಕರ ರೇಷ್ಮಾ ಎಸ್ ಬಂದಿದ್ದಾರೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಮುರಳಿ ಅವರೇ, ತಿನ್ನೋಡಿ ನಮ್ಮ ಟೇಸ್ಟ್ ಅಂತ ಇದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ಅಲ್ಲಿ ಇಲ್ಲಿ ಕೆಲಸ ಮಾಡಿ, ಕೆಲಸ ಬಿಟ್ಟು ಊರು ಬಿಟ್ಟು ಊರಿಗೆ ಹೋಗಿ ತಿರುಗಿ ವಾಪಸ್ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ರೇಷ್ಮಾ ಅವರು. ಮನೆಯಲ್ಲಿದೆ ರೇಷ್ಮಾ ಈಗ? ಜಯನಗರ. ಜಯನಗರದು. ಓಕೆ, ಇವಾಗ ಯಜಮಾನ್ ಇಲ್ಲೇ ಬೆಂಗಳೂರೇನಾ? ಇಲ್ಲ, ಹೋಗಿ ಬರ್ತಾ ಇರ್ತಾರೆ. ಇಲ್ಲ, ಒಂದು ಕೆಲಸ ಸಿಗೋರ್ಗು ಹೋಗಿ ಬರ್ತಾ ಇರೋದು. ಎಸ್. ಇಲ್ಲ ಅಂದ್ರೆ ಅದೇ ಕೆಲಸ ಕಂಟಿನ್ಯೂ ಮಾಡೋದು. ಇಲ್ಲ, ನೀವೇ ಅವ್ರಿಂದ ಹೋಗೋದು? ಇಲ್ಲ, ಸದ್ಯಕ್ಕಿಲ್ಲ. ಸದ್ಯಕ್ಕಿಲ್ಲ. ಓಕೆ ರೇಷ್ಮಾ, ಕೀಮಾ ಪಲಾವ್ ಮಾಡಕ್ಕೆ ಏನೇನು ತಂದಿದ್ದೀರಾ ರೇಷ್ಮಾ? ಕೀಮಾ ಪಲಾವ್ ಬೇಕಾಗುವ ಸಾಮಗ್ರಿಗಳು: ಕೈಮಾ, ಅಕ್ಕಿ, ನವಣೆ, ಈರುಳ್ಳಿ, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಬಟಾಣಿ, ತೆಂಗಿನಕಾಯಿ ಹಾಲು, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಮೊಗ್ಗು, ಅರಿಶಿನ, ಅಚ್ಚಖಾರದ ಪುಡಿ, ಧನಿಯಾ ಪುಡಿ, ಮೆಂತ್ಯ ಸೊಪ್ಪು, ಪುದೀನ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು, ತುಪ್ಪ, ಎಣ್ಣೆ. ಅವರೇನೋ ಫೋನ್ ಎಲ್ಲ ಮಾಡಿ ಹೇಳಿದ್ರು ಮುಳ್ಳಿ ಆರ್ಗ್ಯಾನಿಕ್ ಮಂಡಿ ಅಂತ, ನಮ್ದು ರೈತರಿಂದ ಡೈರೆಕ್ಟ್ ಆಗಿ ಬೆಳೆದಿರಿ ತಂದಿರುವಂತದ್ದು ಅಂತ ಏನೋ ಕತೆ ಹೇಳಿದ್ರು. ಮಂಡ್ಯ ರೈತ. ನೀವು ಬರೀ ಕೈಲಿ ಬಂದಿದ್ದೀರಲ್ರಿ ರೇಷ್ಮಾ, ಕೊಡ್ರಿ ಏನ್ರಿ ಇದು? ಆರ್ಗ್ಯಾನಿಕ್ ಮಂಡಿಯ ಏನಪ್ಪ ಇಷ್ಟೊಂದು ಬರ ಇದೆ? ಆರ್ಗ್ಯಾನಿಕ್ ಮಂಡಿ ಅಂತ ಇಟ್ಸ್ ಎ ಮೂವ್ಮೆಂಟ್. ಏನಿದು? ಸ್ಟಾರ್ಟೆಡ್ ಬೈ ರಾಜಮುಡಿ ರೈಸ್. ಏನಕ್ಕಪ್ಪ ಇದು? ಅದು ಮೈಸೂರು ಮಹಾರಾಜರು ತಿಂತಿದ್ರು ಈ ರೈಸ್ ನ. ಓ ಬಿಡಿ, ನಮಗೆ ಕಷ್ಟ ಆಗುತ್ತೆ ಜೀವನದಲ್ಲಿ. ಇದೇನಮ್ಮ ಇದು? ಬೆಲ್ಲ. ಕಂಪ್ಲೀಟ್ಲಿ ಕೆಮಿಕಲ್ ಫ್ರೀ, ಆರ್ಗ್ಯಾನಿಕ್, ಪೆಸ್ಟಿಸೈಡ್ ಫ್ರೀ. ಕೆಮಿಕಲ್ ಹಾಕಿದ್ರೆ ಕಲರ್ ಬರೋದು, ಕೆಮಿಕಲ್ ಹಾಕಿಲ್ಲ ಅಂದ್ರೆ ಕಲರ್ ಲೆಸ್ ನೋಡಿ ಹಿಂಗ ಆಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಏನಿದು? ಮತ್ತೆ ಮಿಲೆಟ್ಸ್. ಅರ್ಕ? ಹೌದು. ಇದು? ಅದು ಕೊಡೋ ಮಿಲೆಟ್. ಸಜ್ಜೆ ಇಷ್ಟೇ ಕಳಿಸಿದ ಅವರು? ಇನ್ನ ಇದೆ. ನಿಮ್ದೆ ಅದೇನಪ್ಪ ಆರ್ಗ್ಯಾನಿಕ್ ಮಂಡ್ಯದವ್ರು ಮುಳ್ಳಿ ಅವರು ಇಷ್ಟು ಗಿಫ್ಟ್ ಕಳಿಸಿದೀನಿ ನಿಮ್ಗೆ ಅಂದ್ರು. ಗಿಫ್ಟ್ ಅಲ್ಲ, ಅದೇನ ನೋಡ ಅಂದ್ರೆ ಏನಿರಲ್ಲ, ಇಷ್ಟೇ ಇಷ್ಟ ತಂದಿದ್ದೀರಾ. ಇಲ್ಲಿ ಬಿಡಿ, ಆಮೇಲೆ ಕರೆಕ್ಟ್ ಮಾಡ್ಕೊಳ್ತೀನಿ. ಮತ್ತೆ ಅದೊಂದು ಬುಕ್ ಇದೆ, ಮಿಲೆಟ್ಸ್ ರೆಸಿಪೀಸ್ ಇದೆ ಅದರಲ್ಲಿ. ಮಿಲೆಟ್ಸ್ ನಾನೇ ಬರೆದಿರೋದು. ಓಹೋ, ಅಲ್ಲಿ ಐ ಟಿ ಅಲ್ಲದೆ ಇಷ್ಟು ವೆಬ್ಸೈಟ್ ಅವಾಗ? ಇಲ್ಲ ಇಲ್ಲ, ವೆಬ್ಸೈಟ್ ಇದೆ. ಎಲ್ಲಿದ್ರಿ ನೀವು? ಎಲ್ಲಿದ್ದು? ಸಿಯಾಟ್ಲಲ್ಲಿ ಇದ್ದಿದ್ದು. ಸಿಯಾಟ್ಲಲ್ಲಿ? ಅಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಕೂಡ ಕೊಟ್ಟಿದ್ದೀನಿ ತುಂಬಾನೇ ರೆಸಿಪೀಸ್. ಇವಾಗ ಕೂಡ ಇನ್ನ ಬರೀತಿದ್ದೀನಿ ಸಿಯಾಟ್ಲ್ಗೆ. ಓಕೆ, ರಾಗಿ ನಿಪ್ಪಟ್ಟು ಇವೆಲ್ಲ ನೀವು ಬರ್ತಿದ್ದೇನೆ ರೆಸಿಪಿ? ಹೌದು. ಓಕೆ, ಅಂದ್ರೆ ಇದು ಎಲ್ಲಿ ತಗೋಬೇಕು ನಾವು? ತಗೊಂಡು ಆರ್ಗ್ಯಾನಿಕ್ ಮಂಡ್ಯ ಸ್ಟೋರ್ ಅಲ್ಲಿ ಸಿಗುತ್ತೆ. ಹೆಚ್ಚಿಸಾರ್ ಲೇಔಟ್ ಅಲ್ಲಿ ಸ್ಟೋರ್ ಇದೆ. ಅಲ್ಲ ಅಲ್ಲ, ಮಂಡ್ಯ ಆರ್ಗ್ಯಾನಿಕ್ ಸ್ಟೋರ್ ಅಲ್ಲಿ ಮಾತ್ರ ಸಿಗುತ್ತಾ ಇದು? ಅಮೆಜಾನ್ ಅಲ್ಲೂ ಸಿಗುತ್ತೆ. ತಗೊಂಡ್ರೆ ಇನ್ 2 ಡೇಸ್ ಇಟ್ಸ್ ಅಟ್ ಯುವರ್ ಡೋರ್ ಸ್ಟೆಪ್. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಒಳ್ಳೆ ಅಡುಗೆ ಮಾಡಿ ತೋರಿಸೋಕ್ಕೋಸ್ಕರ ಬಂದಿದ್ದಾರೆ. ಮಿಲೆಟ್ ಅನ್ನ ಮತ್ತು ಇನ್ನೊಂದೇನದು? ರೈಸ್. ರೈಸ್ ಎರಡನ್ನ ಹಾಕಿ ಒಂದು ಕೀಮಾ ಪಲಾವ್ ಮಾಡ್ತಾ ಇದ್ದಾರೆ. ರೆಡಿ ಮಾಡೋಣ? ಎಸ್, ಶುರು ಮಾಡೋಣ. ಓಕೆ, ಏನು ಕೊಡಿ ಫಸ್ಟ್? ಒಂದು ಪಾತ್ರೆ ಕೊಡಿ. ಎಸ್ ಮೇಡಮ್. ಸ್ವಲ್ಪ ಎಣ್ಣೆ ಹಾಕ. ಸ್ವಲ್ಪ ಎಣ್ಣೆ ಉತ್ತಮ ಆಹಾರದ ಪ್ರಾರಂಭ, ನ್ಯಾಚುರಲ್ ಆಯಿಲ್ ಇಂದ ಶುರು ಆಗುತ್ತದೆ. ಎಷ್ಟು ಬೇಕು? ಸಾಕಷ್ಟು. ಸಾಕ? ಹಾಕ್ಬೋದಕ್ಕೆ. ಸ್ವಲ್ಪ ಆಮೇಲೆ ಸ್ವಲ್ಪ ಅರಿಶಿನ. ಸ್ವಲ್ಪ ಅರಿಶಿನ. ಓಕೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಚಕಾರದ ಪುಡಿ, ಸಾರಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿ. ಹಾಕಿ. ಓಕೆ, ಸಾಕಷ್ಟು. ಅದು ಕುಕ್ಕರ್ ಮುಚ್ಚಿಬಿಟ್ಟು ಒಂದೆರಡು ಬಿಸಿಲು ಬರೋವರೆಗೂ ಕುಕ್ ಮಾಡಿ. ಸಾಕಷ್ಟು ನೀರು? ಹಾಂ, ಸಾಕು. ಇದು ಎರಡು ವಿಷಲ್. ಎಸ್. ಸೊ ಅದು ಸೈಡಲ್ಲಿ ಇಟ್ಬಿಡೋಣ. ಓಕೆ. ಎಸ್ ಮೇಡಮ್. ಇದಕ್ಕೆ ಒಂದು ಸ್ವಲ್ಪ ಆಯಿಲ್, ಸ್ವಲ್ಪ ಎಣ್ಣೆ. ಉತ್ತಮ ಆಹಾರ ನ್ಯಾಚುರಲ್ ಆಯಿಲಿಂದ ಪ್ರಾರಂಭ ಆಗುತ್ತದೆ. ಸ್ವಲ್ಪ ತುಪ್ಪ. ಸ್ವಲ್ಪ ತುಪ್ಪ ನಮ್ಮ ಇವತ್ತಿನ ಕಾರ್ಯಕ್ರಮ ಬಳಸ್ತಾ ಇದೀವಿ. ಶ್ರೀಕೃಷ್ಣ ತುಪ್ಪ, ಶುದ್ಧವಾದಂಥ ತುಪ್ಪ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಗರಂ ಮಸಾಲ ಎಷ್ಟು ಬೇಕು ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಫಸ್ಟು. ಸಾಕು, ಸಾಕು. ಸ್ವಲ್ಪ ತುಪ್ಪ, ಶ್ರೀಕೃಷ್ಣ ತುಪ್ಪ.
ಏಲಕ್ಕಿ, ಲವಂಗ, ಒಂದ್ ಸ್ವಲ್ಪ ಏಲಕ್ಕಿ, ಲವಂಗ, ಸ್ವಲ್ಪ ಚಕ್ಕೆ, ತುಪ್ಪ ಮತ್ತು ಎಣ್ಣೆಯಲ್ಲಿ ಒಂದ್ ಸ್ವಲ್ಪ ಸೋಂಪ್. ಎಸ್ ಮೇಡಮ್, ಸ್ವಲ್ಪ ಸೋಂಪು, ಒಂದೆರಡು ಮಸಾಲೆ ಎಲೆ. ಎಸ್, ಪಲಾವ್ ಎಲೆ. ಓಕೆ, ಆಮೇಲೆ ಇದೇನಿದು? ಇದು ಆನಿಯನ್, ಒನ್ ಕಪ್ ಆನಿಯನ್. ಈರುಳ್ಳಿ, ಎಸ್, ಅಬೌಟ್ 6 to 8 ಗ್ರೀನ್ ಚಿಲ್ಲೀಸ್. ಓಕೆ ಓಕೆ, ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎಸ್ ಮೇಡಮ್, ಇನ್ನೇನು ಕೊಡ್ತೀರಿ? ಕೊತ್ತಂಬರಿ ಒಂದು ಸ್ವಲ್ಪ. ಓಕೆ, ಸ್ವಲ್ಪ ಕೊತ್ತಂಬರಿ. ಎಸ್ ಸಾಕು, ತಣ್ಣಗಾದ್ಮೇಲೆ ರುಬ್ಬೋದು. ಇದು ರುಬ್ಬಿಂಗಾ? ಎಸ್. ಮತ್ತೆ ಫ್ರೀ ಟೈಮಲ್ಲಿ ಏನು ಮಾಡ್ತೀರಿ? ಫ್ರೀ ಟೈಮೇ ಇರಲ್ಲ, ಎರಡು ಏನು ಮಾಡ್ತೀರಾ? ವೆಬ್ಸೈಟು ಮತ್ತು ಆರ್ಗ್ಯಾನಿಕ್ ಮಂಡ್ಯ ಹಾಗೆ ಆಕ್ಟಿವ್ ಪಾರ್ಟಿಸಿಪೆಂಟ್. ಓಕೆ, ಏನದು ಆರ್ಗ್ಯಾನಿಕ್ ಮಂಡ್ಯ? ಆರ್ಗ್ಯಾನಿಕ್ ಮಂಡ್ಯ ಇಟ್ಸ್ ಎ ಮೂವ್ಮೆಂಟ್ ಸ್ಟಾರ್ಟೆಡ್ ಬೈ ಮಧು ಚಂದನ್. ಅವರು ಅವರು ಐ ಟಿ ಫೀಲ್ಡಲ್ಲಿ ಇದ್ದವರು. ಎಲ್ಲ ಬಿಟ್ಟು ನಮ್ಮ ಮಂಡ್ಯ ರೈತರಿಗೆ ಹೆಲ್ಪ್ ಮಾಡಬೇಕು. ಅವ್ರನ್ನ ಏನೋ ತುಂಬಾ ಫಾರ್ಮರ್ ಸೂಸೈಡ್ಸ್ ಯುನೋ ಬಿಕಾಸ್ ಯು ಆರ್ ನಾಟ್ ಏಬಲ್ ಟು ಅರ್ನ್ ಅ ಲಿವಿಂಗ್. ಸೊ ಹಂಗಾಗಿ ಅವ್ರು ಬಂದು ಲೆಟ್ಸ್ ಟ್ರೈ ಮಿಲೆಟ್ಸ್. ಮಿಲೆಟ್ಸ್ಗೆ ಕಡಿಮೆ ನೀರು, 2 years, ಅಬೌಟ್ 2 years ಆಗಿದೆ ಆ್ಯಂಡ್ ಇಟ್ಸ್ ಡೂಯಿಂಗ್ ವೆರಿ ವೆಲ್. ಮತ್ತು ತುಂಬಾ ಸರ್ಟಿಫಿಕೇಷನ್ಸ್ ಎಲ್ಲ ಅಪ್ರೂವ್ ಆಗಿದೆ. USDA ಅಂದ್ಬಿಟ್ಟು US ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್, ಅದು ಅದರಿಂದ ಅಪ್ರೂವಲ್ ಬಂದಿದೆ. ಮತ್ತು ಇಂಡಿಯನ್ ಆರ್ಗ್ಯಾನಿಕ್ ಸೊಸೈಟಿಯಿಂದ ಕೂಡ ಅಪ್ರೂವಲ್ ಬಂದಿದೆ. ಓಕೆ, ಸೊ ಇಟ್ಸ್ ಕಂಪ್ಲೀಟ್ಲಿ ಕೆಮಿಕಲ್ ಫ್ರೀ, ಪೆಸ್ಟಿಸೈಡ್ ಫ್ರೀ. ಓಕೆ, ಬನ್ನಿ. ಯಾರಿದ್ದೀರಾ ಮನೇಲಿ? ಮನೇಲಿ ನಾನು, ನಮ್ಮ ಹಸ್ಬೆಂಡು, 2 boys. 2 boys. ನಮ್ಮ ಅತ್ತೆ ಇದ್ದಾರೆ. ಓಕೆ, ಅವರು ಮೈಸೂರಲ್ಲಿ ಇದ್ದಾರೆ ಈಗ. ಓಕೆ, ಎಸ್. ಖಾರ ರುಬ್ಬಾಗಿದೆ, ಮಟನ್ ಕೀಮಾ 2 whistle ಕೂಗಾಗಿದೆ. ಎಸ್ ಮೇಡಮ್, ಏನು ಮಾಡೋಣ? ನೆಕ್ಸ್ಟು ಒಂದು ಕುಕ್ಕರ್ ಬೇಕು. ಇನ್ನೊಂದು ಕುಕ್ಕರ್ ಬೇಕು. ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ. ನ್ಯಾಚುರಲ್ ಆಯಿಲ್ ಉತ್ತಮ ಆಹಾರದ ಪ್ರಾರಂಭಕ್ಕೆ ನ್ಯಾಚುರಲ್ ಆಯಿಲ್ ಸಾಕು. ತುಪ್ಪ ಹಾಕಿ, ಸ್ವಲ್ಪ ತುಪ್ಪ, ಶ್ರೀಕೃಷ್ಣ ತುಪ್ಪ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಎಸ್ ಮೇಡಮ್. ಓಕೆ, ಎಸ್, ಹೋಲ್ ಮಸಾಲ, ಶ್ರೀಕೃಷ್ಣ ತುಪ್ಪ, ಶುದ್ಧ ತುಪ್ಪ. ಎಸ್ ಮೇಡಮ್. ಚಕ್ಕೆ, ಲವಂಗ, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ. ಏಲಕ್ಕಿ, ಎಸ್. ಮರಾಠಿ ಮೊಗ್ಗು. ಯಜಮಾನ್ರಿಗೆ ಏನು ಇಷ್ಟ ನೀವು ಮಾಡೋದು? ಬರೀ ಮೀಟ್, ಬರೀ ಮೀಟನ್ನು, ಮಟನ್ನು, ಪೂರಿ ಬೇಕಾ ಯಜಮಾನ್ರಿಗೆ? ಅಷ್ಟೇ. ಓಕೆ, ಪುದೀನ ಸೊಪ್. ಎಸ್, ಸ್ವಲ್ಪ ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ತುಪ್ಪ, ಎಣ್ಣೆ, ಸ್ವಲ್ಪ ಪುದೀನ, ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು. ಎಸ್, ಸ್ವಲ್ಪ ಟೊಮೆಟೊ, 1 cup ಟೊಮೆಟೊ. ಸ್ವಲ್ಪ ಟೊಮೆಟೊ, 45 rupees ಕೆ ಜಿ ಕಡಿಮೆ ಆಗ್ತದೆ. ಓಕೆ, ಎಸ್. ಅಜ್ಜಪ್ಪ, 1 cup ಬಟಾಣಿ. ಓಕೆ, 1 cup ಬಟಾಣಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಜಾಸ್ತಿ ಟೊಮೆಟೊ. ಇದನ್ನ ಮೆಜರ್ ಮಾಡ್ಕೊಳ್ಳೋಣ. ಯಾಕೊ ನೀರಿನ ಬದಲು ಇದನ್ನ ಹಾಕ್ತಾ ಇದೀವಿ ಅಂತನಾ? ಹೌದು, ಮಸಾಲೆ. ಹಾ, ಹಾಕಿ ಹಾಕಿ. ಓ, ಎರಡು ಹಾಕ್ಬಿಟ್ರೆ ನೀವೇನು ಇನ್ನು ಹಾಕೋದೇ ಬೇಡ. ಇಲ್ಲ, ಕೋಕೋನಟ್ ಮಿಲ್ಕ್ ಕೂಡ ಹಾಕೋದಿದೆ. ಅಂದ್ರೆ ಇನ್ನೇನು ಹಾಕ್ತೀರ? ನೀರು ಹಾಕಂಗಿಲ್ಲ ಇದಕ್ಕೆ ನೀವು. 1:2 ಅಲ್ವಾ ಅಮ್ಮ ನೀರು ಹಾಕೋದು? ನೀರಿನ ಬದಲು ಮಸಾಲೆ ಹಾಕ್ಬಿಡಿ ಅಂತ ಲೆಕ್ಕ ಹಾಕ್ತಿದ್ಯಾ? ಟೀಚರ್, ಟೀಚರ್, ಹಾಕಿ ಕೋಕೋನಟ್ ಮಿಲ್ಕ್ 1 cup. ಓಕೆ, ಕಾಯಿ ಹಾಲನ್ನು ತೆಗೆದಾಕಿದ್ದಾರೆ. ಅದಕ್ಕೆ ನೀರು ಹಾಕಿಂಗಿಲ್ಲ ನೀವು, ಆಸ್ ಪರ್ ನಿಮ್ಮ ರೂಲ್ಸ್ ಪ್ರಕಾರ. ಇನ್ನೊಂದು ಸ್ವಲ್ಪ ಮೆಜರ್ಮೆಂಟ್ ನೋಡಿಕೊಂಡು, ಯಾಕಂದರೆ ಇದು 1 cup ಇದೆ ರೈಸ್, 1 cup ಮಿಲ್ಲೆಟ್ಸ್ ಇದೆ. ಅಂದರೆ ಎಷ್ಟು ಕಪ್ ನೀರು ಹಾಕ್ತೀರಾ? ಸೊ 2 cups, ಅಬೌಟ್ 3.5 ಹಾಕ್ಬಿಟ್ಟಿದ್ದೀರಲ್ಲ, ಅಬೌಟ್ 3.5 cups ವಾಟರ್. ಅರಿಶಿನ ಹಾಕಿದ್ದಾರೆ? ಹೌದು. ಎಸ್ ಮೇಡಮ್. ಧನಿಯಾ ಪುಡಿ 1/2 teaspoon, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ. ಆಮೇಲೆ ಸಾಲ್ಟ್ ಅಬೌಟ್ 1 teaspoon ಹಾಕಿ. ಓಕೆ ಓಕೆ, ಆಮೇಲೆ ಅದು ಚೆನ್ನಾಗಿ ಕುದಿಬೇಕು. ಕೈಮಾ ಹಾಕ್ತೀವಿ. ಏನು ಕೈಮಾನ? ಓಕೆ, ಫುಲ್ ಸುರಿ ಶಿಫ್ಟಿಂಗಾ? ವಾಟರ್ ಏನಿಲ್ಲ ಅಂದರೆ ಹಾಕ್ಬೋದು. ವಾಟರ್ ಏನಿಲ್ಲ, ಹಾಕ್ತು. ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀವಿ, ಉಪ್ಪು ಹಾಕಿದೀವ? ಉಪ್ಪು ಹಾಕಿದೀವಿ. ಉಪ್ಪು ಹಾಕಿದೀವಿ, ಒಂದು 3 whistle ಕೂಗಿಸ್ಕೊಂಡಿದ್ದೀವಿ.
ಸರಿಯಾಗಿದೆ, ಚೆನ್ನಾಗಿ ಕುದಿತಾ ಇದೆ. ಎಸ್, ಇದಕ್ಕೆ ಒಂದ್ 30 ಮಿನಿಟ್ಸ್ ನೆನೆಸಿದ್ವಿ ಮಿಲೆಟ್ಸ್ ನ. ಯಾವ ಮಿಲೆಟ್? ಅದು ಫಾಕ್ಸ್ ಟೈಲ್ ಮಿಲೆಟ್ ಯೂಸ್ ಮಾಡ್ತೀವಿ. ಫಾಕ್ಸ್ ಟೈಲ್ ಮಿಲೆಟ್ ಅಂದ್ರೆ ಏನು? ಯೆಲ್ಲೋ ಮಿಲೆಟ್. ಯೆಲ್ಲೋ ಮಿಲೆಟ್ ಅಂದ್ರೆ ಏನು? ಮಿಲೆಟ್ ಅರ್ಕ ಗೋಮೆ ಗಾಮೆ ಅಂತೆಲ್ಲ ಬರುತ್ತಲ್ಲ. ಐ ಥಿಂಕ್ ಇಟ್ಸ್ ಸಾಮೆ. ನೀನು ಒಂಥರ ಇಂಗ್ಲೀಷ್ ಅವ್ರು ಆಗ್ಬಿಟ್ಟಿಗೆಲ್ಲ ಅಮ್ಮ, ಎಲ್ಲ ಫಾರಿನ್ ಹೋಗ್ಬಿಟ್ಟಿ ನೀನು. ರೆಡಿ? ಓಕೆ. ಸಿರಿಧಾನ್ಯವನ್ನು ನೆನೆಸಿಟ್ಟಿರೋದು ಅರ್ಧ ಗಂಟೆಗಿಂತ ಜಾಸ್ತಿ ನೆನೆಸಿಟ್ಟಿರಬೇಕು, ಇಲ್ಲಾಂದರೆ ಅದು ಬೇಯಲ್ಲ. ಅಕ್ಕಿಗಿಂತ ತುಂಬ ಹಾರ್ಡ್ ಅದು. ಅಕ್ಕಿ ಬೆಂದೋಗ್ಬಿಟ್ಟಿರುತ್ತೆ, ಆಮೇಲೆ ಅದು ಬೆಂದಿರಲ್ಲ. ಅಕ್ಕಿ ಎಷ್ಟು ಪ್ರಮಾಣ? ಎರಡು ಸೇಮ್ ಈಕ್ವಲ್? 1:1. ಓಕೆ, 1 ಕಪ್. ಎಸ್. ಕೈಮಾ ಹುಡ್ಕೋಬೇಕು ಇವಾಗ ನಾವು. ಎಲ್ಲಿದೆ ಬಾಯಲ್ಲಿ, ಎಲ್ಲಿ ಸಿಗ್ತಾ ಇದೆ, ಎಲ್ಲಿ ಸಿಗ್ತಾ ಇದೆ ಅಂತ. ದಟ್ ಇಸ್ ದ ಸೀಕ್ರೆಟ್. ಆಹಾ, ಏನದು? ಕೊತ್ತಂಬರಿ ಹಾಕ್ತಾ ಇದ್ವಿ, ಸ್ವಲ್ಪ ಕೊತ್ತಂಬರಿ. ಈ ಕೀಮಾ ಪಲಾವ್ ಏನಂದ್ರೆ ಸಿರಿಧಾನ್ಯ ಮತ್ತು ಅಕ್ಕಿಯನ್ನು ಹಾಕಿ ಮಟನ್ ಕೀಮಾ ಪಲಾವನ್ನ ಮಾಡ್ತಾ ಇದ್ದಾರೆ ರೇಷ್ಮಾ ಅವರು. ಒಂದು 1 ಲೈಮ್ ಸ್ಕ್ವೀಸ್ ಮಾಡಿ ಹಾಕಬೇಕು. ಹಾಕ್ಬಿಡಿ. ನೀವು ಈ ಥರ ಏನೋ ತಿನ್ನಿಸ್ತೀರ ಅಂತ ಯಜಮಾನರು ಪಾಪ 3 ತಿಂಗಳು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ ಅಲ್ವಾ. ಓಕೆ, ಈಗ ಸಖತ್ತಾಗಿ ಮಾಡ್ತೀವಿ ಯಾವತ್ತಾರು ಅಂತ ಹೇಳಿದಾರ ಇನ್ನ ಯಜಮಾನರು? ಹೇಳಿದ್ದಾರೆ. ಹೇಳಿದಾರ? ಕೇಳ್ಬಿಡ್ತೀನಿ ರೀ, ಫೋನ್ ಕಾನ್ಫಿಡೆನ್ಸ್ ಕಾಲ್ ಹಾಕ್ಬಿಡ್ತೀನಿ ರೀ. ಸಾರ ತಿನ್ನೋದು ಹಿಂಸೆ ತಡಿಲಾರ್ದೆ ನಾನು 3 ತಿಂಗಳು US ಹೋಗ್ಬಿಡ್ತೀನಿ ಸರ್ ಅಂತ ಹೇಳಿದ್ರು ಮನೆ ಸಿಕ್ತಾಗ. ಓಕೆ, ಮುಚ್ಚೋಣ. ಎಷ್ಟು ವಿಷಲ್ ಅಮ್ಮ? 2 whistles ಲೋ ಫ್ಲೇಮ್, ಕಂಪ್ಲೀಟ್ಲಿ 2 whistles ಲೋ ಫ್ಲೇಮ್. ಓಕೆ. ಈಗ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು? 5 ತಿಂಗಳಾಯ್ತು. 5 ತಿಂಗಳು ಇಲ್ಲಿ ತನಕ ಅವ್ರು ಅಮೆರಿಕಾದಲ್ಲೇ ಇದ್ರು. ಇವಾಗ ಬಂದ್ಬಿಟ್ಟು ಸ್ವಲ್ಪ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಕುಕ್ಕರ್ ತೆಗಿಯಕ್ ಆಗ್ತಾ ಇಲ್ಲ, ಮಿಕ್ಸಿ ಮಾಡಕ್ ಆಗ್ತಾ ಇಲ್ಲ, ಸ್ವಲ್ಪ ಏನೋ ಅನ್ಕಂಫರ್ಟಬಲು. ಆರ್ ಬಿಡುತ್ತಾ, ಎಗಿರ್ ಬಿಡುತ್ತಾ, ಬೆಂದಿರುತ್ತಾ, ಬೆಂದಿರುವ ಕನ್ಫ್ಯೂಷನ್ನು ಇರಲಿ, ನೋ ಪ್ರಾಬ್ಲಮ್. ಎಸ್ ಮೇಡಮ್. ಆಗಿದೆಯಾ? ಆಗಿದೆ ಸರ್. ಕರೆಕ್ಟ್ ಆಗಿದೆಯಾ? ಸ್ವಲ್ಪ ಮಾಡೋ ತನಕ ಕನ್ಫ್ಯೂಷನ್ ಏನೋ ಇದ್ರು ಅವರು. ಸ್ವಲ್ಪ ನೀರು ಹಾಕೋಣ. ನೋಡಿ, ನಾನು ಏನು ಹೇಳಿದೆ ನಿಮ್ಗೆ ಹೇಳಿ, ಹುಡ್ಕೋಬೇಕು. ಇದು ಉಪ್ಪಿಟ್ಟು ಥರ ಆಗ್ಬಿಟ್ಟಿರುತ್ತೆ. ಮಟನ್ ಎಲ್ಲೋಯ್ತು, ಮಟನ್ ಎಲ್ಲೋಯ್ತು ಅಂತ ಉಪ್ಪಿಟ್ಟಾರ್ಬೇಕು ನೀವು. ಎಸ್, ಚೆನ್ನಾಗಾಗಿದೆ ಸರ್. ಚೆನ್ನಾಗಾಗಿದೆಯಾ? ಆಗಿದೆ ಸರ್, ನೋ ಪ್ರಾಬ್ಲಮ್. ಎಸ್, ಸ್ವಲ್ಪ ನಗು ಮುಖ ಕಾಣ್ತಾ ಇದೆ ರೇಷ್ಮಾರ ಹತ್ರ ಈಗ. ರಾಯ್ತಾ ಜೊತೆ ತಗೊಂಡ್ರಿ, ಹಾಕ್ಲಿ ರೀ ಇನ್ನೊಂದು ಸ್ವಲ್ಪ. ವಾ, ನಿಮ್ಮ 2 boys ಕೊಟ್ಟಂಗೆ ಕೊಡ್ತಾ ಇದೀರಾ? ಹಾಕ್ರಿ ಇನ್ನ, ಎಲ್ಲೂ ಕಾಣಲ್ಲ ಕೈಮಾ ಎಲ್ಲಿದೆ ಅಂತ. ಹಾಕಿ ಹಾಕ್ರಿ. ಏನು ನಿಮ್ ಬಾಯ್ಸಿಗೆ ಏನೋ ತಗೊಳ್ಳೋ ಪ್ಲಾನ್ ಇದೆಯಾ? ತಗೊಂಡೋಗೋ ಪ್ಲಾನ್ ಇದೆಯಾ? ಇಲ್ಲ ಸರ್. ಸ್ಕೂಲ್ಗೆ ಹೋಗ್ತಾ ಇದಾರೆ ಮಕ್ಕಳು. ಬಿಷಪ್ ಹೇಳಿ. ಮಿಲೆಟ್ ಪುಲಾವ್ ರೆಡಿ. ಅಮೆರಿಕಾಗೆ ಹೋಗಿ ಬರೋದು ಸಾಕು, ನಾವು ಅನುಭವಿಸೋದು ಸಾಕಿಲ್ಲಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಮಿಲೆಟನ್ನ ಮತ್ತು ಅಕ್ಕಿಯನ್ನ ಹಾಕಿ ಮಾಡಿರ್ತಕ್ಕಂಥ ಮಟನ್ ಕೀಮಾ ಪಲಾವನ್ನ ಮಾಡಿದ್ದಾರೆ. ತಿನ್ ನೋಡ್ತೀವಿ, ಚೆನ್ನಾಗಿದ್ರೆ ನಿಮಗೂ ಹೇಳ್ತೀವಿ, ಬನ್ನಿ ರೇಷ್. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಒಂದು ಮಿಲೆಟ್ ಮತ್ತು ಅಕ್ಕಿಯನ್ನ ಹಾಕಿ ಪಲಾವನ್ನ ಮಾಡಿದ್ದಾರೆ. ನಿಮ್ಮ ಯಜಮಾನರಿಗೆ ಅಕ್ಕಿ ಜೊತೆಗೆ ಮಿಲೆಟ್ ಹಾಕ್ಬಿಟ್ರೆ ಗೊತ್ತಾಗಲ್ವಾ? ಪಾಪ, ಹೀಗೆಲ್ಲ ಅವ್ರು ಹೇಳಿ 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 ಅವರು 3 ತಿಂಗಳು ಬೆಂಗಳೂರು ಸವಾಸನೆ ಬೇಡ ಅಂತ ಅವ್ರು ಬೇರೆ ಇರ್ತಾ ಇಲ್ಲ. ಅಲ್ಲಿಂದ ಬಂದಮೇಲೆ ಇದು ಮಂಡ್ಯ ಆರ್ಗ್ಯಾನಿಕ್ ಅಂತ ಮಾಡಿದ್ದೆ ನೀವು, ಆರ್ಗ್ಯಾನಿಕ್ ಮಂಡ್ಯ ಅಂತ. ಇಲ್ಲ ಸರ್, ಅಲ್ಲಿಂದನೇ ಇಷ್ಟು ರೈಟ್ ರೆಸಿಪೀಸ್ ಇವ್ರಿಗೋಸ್ಕರ, ಆಮೇಲೆ ಅದನ್ನು ಬುಕ್ ಮಾಡಿದ್ರು. ಸೊ ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸೊ ಈಗ ಬಂದು ಅವ್ರ ಜೊತೆ ಐಲ್ ಬಿ ಮೇಕಿಂಗ್ ಮೋರ್ ರೆಸಿಪೀಸ್. ತುಂಬ ಆ್ಯಕ್ಚುಲಿ ನನಗೆ ವೆಯ್ಟ್ ಲಾಸ್ ಆಯಿತು ಆಫ್ಟರ್ ಹ್ಯಾವಿಂಗ್ ಮಿಲೆಟ್ಸ್. ಅಬೌಟ್ 3-4 kgs ಐ ಲಾಸ್ಟ್. ಇದಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತಿನ್ಬೋದು. ಆದರೆ ಬಾಯಲ್ಲಿ ಹುಡ್ಕೋಬೇಕು ಎಲ್ಲಿ ಕೀಮಾ ಇದೆ ಅಂತ. ಇದನ್ನು ಯಾವ ರೀತಿ ಮಾಡೋದು ರೇಷ್ಮಾ, ನಮ್ಮ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ತೋರಿಸ್ತಾ ಇದೀವಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಕೀಮಾ ಪಲಾವ್ ಮಾಡುವ ವಿಧಾನ: ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಅದು ಕಾದ ಮೇಲೆ ಕೈಮಾ, ಅಚ್ಚ ಖಾರದ ಪುಡಿ, ಅರಿಶಿನ, ಉಪ್ಪು, ನೀರು ಹಾಕಿ 2 whistles ಕೂಗಿಸಿ. ಒಂದು ಪ್ಯಾನ್ಗೆ ಎಣ್ಣೆ ತುಪ್ಪ ಹಾಕಿ ಅದು ಕಾದ ಮೇಲೆ ಏಲಕ್ಕಿ, ಲವಂಗ, ಚಕ್ಕೆ, ಸೋಂಪು, ಪಲಾವ್ ಎಲೆ, ಈರುಳ್ಳಿ, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಹುರಿದು ಮಿಕ್ಸಿ ಜಾರ್ಗೆ ಹಾಕಿ ನೀರು ಸೇರಿಸಿ ರುಬ್ಬಿಕೊಳ್ಳಿ. ಒಂದು ಕುಕ್ಕರ್ಗೆ ಎಣ್ಣೆ ತುಪ್ಪ ಹಾಕಿ ಅದು ಬಿಸಿಯಾದ ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಪುದೀನ, ಮೆಂತ್ಯ ಸೊಪ್ಪು, ಟೊಮ್ಯಾಟೊ, ಬಟಾಣಿ ಹಾಕಿ ಹುರಿದು ರುಬ್ಬಿದ ಮಸಾಲೆ, ತೆಂಗಿನಕಾಯಿ ಹಾಲು, ನೀರು, ಅರಿಶಿನ, ಧನಿಯಾ ಪುಡಿ, ಉಪ್ಪು ಹಾಕಿ ಕುದಿಸಿ ಬೇಯಿಸಿಕೊಟ್ಟ ಕೈಮಾ, ನೆನೆಸಿಟ್ಟ ನವಣೆ, ಅಕ್ಕಿ, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಾಕಿ 3 whistles ಕೂಗಿಸಿದರೆ ಕೀಮಾ ಪಲಾವ್ ಸವಿಯಲು ಸಿದ್ಧ. ಜೊತೆಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉಡುಪಿ ರುಚಿ ಅವರ ಅದ್ಭುತವಾಗಿರುವಂತಹ ಗಿಫ್ಟ್ ಆಂಪರ್ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಜಮಾನ ಕಳಿಸಿದ್ದೀನಾ? ಆಯ್ತು ಸರ್.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂತಹ ಅಡುಗೆನ ಮಾಡಿ ಕೊಟ್ಟಿದ್ದಾರೆ ರೇಷ್ಮಾ ಅವರು. ಏ ನಿಮಗೂ ಅನಿಸ್ತದೆ ಯಾ ಮುಳ್ಳಿ ಬಂದ್ರೆ ಇವೆಲ್ಲ ನಾವು ಸಿಕ್ಕಾಪಟ್ಟೆ ಚೆನ್ನಾಗಿ ಅಡುಗೆ ಮಾಡ್ತೀವಿ ಅಂತ ಬನ್ನಿ, ನಿಮ್ಮ ಮನೆಯ ಕೈರುಚಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ ಅಂತ ತಿಳಿಸಿ ನಮ್ಮ ಇವತ್ತಿನ ಒಗ್ಗಂಡಬ್ಬಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಒಗ್ಗಂಡಬ್ಬಿ ಭಾಗ 5 ಅಡುಗೆಯಲ್ಲಿ ಆರೋಗ್ಯ, ಅದ್ಭುತವಾಗಿರುವಂಥ ವೆಜ್ ರೆಸಿಪಿ ಪುಸ್ತಕ ಎಲ್ಲ ಕಡೆ ಸಿಗ್ತದೆ, ತಗೊಂಡು ಓದ್ಕೊಂಡು ಅಡುಗೆ ಮಾಡ್ಕೊಳ್ಳಿ ಅಂತ ತಿಳಿಸಿ ನಮ್ಮ ಇವತ್ತಿನ ಒಗ್ಗಂಡಬ್ಬಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್.